कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमला प्रवर्तते उत्तिष्ठ नरशार्दूल कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त उत्तिष्ठ नरशार्दूल कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त प्रवर्तते उत्तिष्ठ नरशार्दूल कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यम् ಕಳೆಗಾರ ಆ ದೇವರು ಒಬ್ಬನೇ ಕಲೆಗಾರ ಮಾಮರಗಳ ಮಾಡಿದ ಕೋಗಿಲೆಗಳ ನೀಡಿದ ಪಂಚಮ ಸ್ವರ ಕೇಳುತ್ತಾ ದೇವರು ತಲೆದೂಗಿದ
ಸಾಧನವು ಕಷ್ಟಗಳನ್ನು ದುಡಿಯುವಂತಾಗಿ ಸೃಷ್ಟಿ ನಿಯಮದೊಳಗೆ ಹೋಗಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ನೀಗಿಲ ಹಿಡಿದ ಬಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ ಬಲವನ್ನು ಬಯಸದೆ ಸೇವೆಯ ಪೂಜೆಯಲ್ಲಿ ಪರಮೆಯ ಪರಸಾಧನವು ಕಷ್ಟಗಳನ್ನು ದುಡಿಯುವುದಕ್ಕಾಗಿ ಸೃಷ್ಟಿ ನಿಯಮದೊಳಗೆ ಹೋಗಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ನಡುವೂರಗ ಕುತ್ತ ಹನುಮಪ್ಪ ಕುದಿಯೋರು ಕುದಿಯಲಿ ಉರಿಯೋರು ಉರಿಯಲಿ ಕುದಿಯೋರು ಆವಿಯಾಗಿ ಹೋಗುತ್ತಾರೆ ಉರಿಯೋರು ಬೂದಿಯಾಗಿ ಹೋಗುತ್ತಾರೆ ಈ ಬೆಟ್ಟಪ್ಪನ ಬೆಂದಿಗೆ ನಿಂತ ನೀನು ಹಾಗೂ ಶಬರಿಮಲೆ ಅಪ್ಪ ನನ್ನ ಕೂದು ಸಹಿತ ಅಳಗಾಡಿಬಿಟ್ಟಿಲ್ಲ ಬಂಟ ಮಗನ ನಮ್ಮೂರ ನ್ಯಾಯ ದೇವರು ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು ಮಾತಿನಲ್ಲಿ ಕೊಳ್ಳಿಲ್ಲ ಆಡಿದರೆ ಸುಳ್ಳಿಲ್ಲ ಮಾತಿನಲ್ಲಿ ಕೊಳ್ಳಿಲ್ಲ ಆಡಿದರೆ ಸುಳ್ಳಿಲ್ಲ ಮನತನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು ಮಾತಿನಲ್ಲಿ ಕೊಳ್ಳಿಲ್ಲ ಆಡಿದರೆ ಸುಳ್ಳಿಲ್ಲ ಮಾತಿನಲ್ಲಿ ಕೊಳ್ಳಿಲ್ಲ ಆಡಿದರೆ ಸುಳ್ಳಿಲ್ಲ ಮನತನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು
ನಮಸ್ಕಾರ ರುದ್ರ. ರುದ್ರ, ಊರಲ್ಲೇನೋ ಗದ್ದಲ ಎದ್ದಿದೆ ಅಂತಲ್ಲ, ಈ ವಿಷಯ ನಿನಗೆ ಗೊತ್ತೈತಿಲ್ಲೋ? ಗೊತ್ತೈತ್ರಿ ಅಪ್ಪ, ಗೊತ್ತೈತಿ ಯಪ್ಪ. ಊರ ಬರ್ಬರ್ತ ಬಾಳ ಹೊಲಸಾಗಕತ್ತೈತಿ ನೋಡ್ರಿ ಅಪ್ಪ. ಆ ತಿಮ್ಮನ ಮಗ ಕಾಳ ತಪ್ಪು ಮಾಡ್ಯಾನಂತ ಕರ್ಕೊಂಬಂದಾರ ನೋಡ್ರಿ ಅಪ್ಪ ಆತನ. ಏನ್ ಮಾಡ್ಯಾನವ? ಯಪ್ಪ, ಹಿಂದೊಮ್ಮೆ ಇದ ಊರಾಗ ಕಳ್ಳತನ ಮಾಡಿದನ್ರಿ. ಅಷ್ಟು ಸಾಲದಂತೇಳಿ ಜೋಳದ ಗೂಡಿಗೆ ಬೆಂಕಿ ಇಂಟ ನೋಡ್ರಿ ಅಪ್ಪ. ಅವತ್ತ ನೀವು ಅವನ ಕೈ ಕಾಲು ಮುರಿಬಹುದಾಗಿತ್ತು. ಆದ್ರ ನೀವು ದಂಡ ವಿಧಿಸಿ ಬಾಳ ತಪ್ಪು ಮಾಡಿದ್ರಿ ನೋಡ್ರಿ ಅಪ್ಪ, ಬಾಳ ತಪ್ಪು ಮಾಡಿದ್ ನೋಡ್ರಿ. ಇವತ್ತು ಏನ್ ಮಾಡ್ಯಾನ ಗೊತ್ತೇನ್ರಿ ಅಪ್ಪ? ಏನ್ ಮಾಡ್ಯಾನ ಗೊತ್ತೇನ್ರಿ? ಏನ್ ಮಾಡ್ಯಾನ ರುದ್ರವ? ಆ ಕೆಂಚನ ಮಗಳ ಕೂಲಿ ಮಾಡ್ಬೇಕಂತ ತೋಟದ ಕಡೆ ಹೊರಟಾಗ ಅವಳ ಮ್ಯಾಲ ಬಲಾತ್ಕಾರ ರುದ್ರ, ಪಿಕಾರಿ ಏ ರಾಜ ಅನ್ಬೇ ಕರ್ಕೊಂಬರ್ಲಿ ಆತನ. ಏ ಕಾಳ, ಏನ್ ತಪ್ಪು ಮಾಡಿದ್ದೆ? ನಿನ್ನ ಬಾಯಿಂದ ಬಗಳ್ತೀಯೋ ಇಲ್ಲ ಬೇಕು? ಇಲ್ರಿ ಅಪ್ಪ, ನಾ ತಪ್ಪು ಮಾಡಿಲ್ರಿ, ಸುಳ್ಳು ಹೇಳಿಕೆ ನಾನು ಕರ್ಕೊಂಡ್ ಬಂದಾರ್ರಿ. ಮುಚ್ಚು ಬಾಯಿ ಬದ್ಮಾಸ್, ಮುಚ್ಚು ಬಾಯಿ ಬದ್ಮಾಸ್. ನಿನ್ನ ಬಾಯಿಂದ ನೀನೇ ಬಗಳಿದ್ರೆ ಸರಿ, ಇಲ್ಲ ನಿನ್ನ ನಾಲಿಗೆ ಕತ್ತರಿಸಿ ನಮ್ಮೂರು ಹನುಮಾಪನ ಗುಡಿ ಅಗಿಸಿ ಕಟ್ಟಿಬಿಡ್ತೀನಿ ಮಗನ. ಯಪ್ಪ, ಅವನ ಬಾಯಿಂದ ಏನ್ ಕೇಳ್ತೀರಿ? ನಿಮ್ಮ ಹತ್ರ ಯಾರ್ಯಾರೇ ಸುಳ್ಳು ಹೇಳ್ತಾರನ್ರಿ? ಸತ್ತ 40 ಹಳ್ಳಿಗೆ ನ್ಯಾಯ ಹೇಳು. ನ್ಯಾಯವಂತರು, ನೀತಿವಂತರು ನಿಮ್ಮಂತವ್ರ ಮುಂದ ನ್ಯಾಯ ಹೇಳುದಂದ್ರ ನಮಗ್ ಬಹಳ ಇಷ್ಟ ರೀಯಪ್ಪ. ನ್ಯಾಯ ಹೇಳುದಂದ್ರ ಬಹಳ ಇಷ್ಟ. ನಿಮ್ಮಂತ ಧನಿಗಳ ಸುತ್ತಮುತ್ತಲು ಇರುವುದರಿಂದ ಈ ಊರ ಬಹಳ ಶಾಂತತೆಯಿಂದ ಇರ್ತೈತಿ ನೋಡ್ರಿ ಅಪ್ಪ. ಈ ನ್ಯಾಯ, ನೀತಿ, ಧರ್ಮ ನಿತ್ಯ ಈ ಧರ್ಮ ಪೂರದ ಉಸಿರು ದನಿ ಉಸಿರು. ನಿಮ್ಮಂತ ಧನಿಗಳ ಹುಟ್ಟಿದ ನಾವು ನಿಶ್ಚಿಂತೆಯಿಂದ ಇರ್ತೀವ್ರಿ ಅಪ್ಪ. ಆದ್ರ ಇಂಥ ದುಷ್ಟ ಈ ನೆಲದಾಗ ಹುಟ್ಟಬಾರ್ದಾಗಿತ್ರಿ ಅಪ್ಪ. ಇಂಥ ದುಷ್ಟ ಈ ನೆಲದಾಗ ಹುಟ್ಟಬಾರ್ದಾಗಿತ್ತ. ರುದ್ರ, ನಿನ್ನ ಮಾತು ಸತ್ಯವಿದೆ. ಇಂಥವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಕಾಳ, ಇವತ್ತಿನಿಂದ ನೀನು ಈ ಊರಲ್ಲಿ ಕಾಣಬಾರದು. ಈ ಊರಲ್ಲಿ ಕಂಡಿದ್ದೇ ಆದರೆ ನಿನ್ನ ರುಂಡ ತೆಗೆದು ಹನುಮಾಪನ ಗುಡಿ ಮುಂದೆ ಕಟ್ಟಿ ಬಿಡ್ತೀನಿ ಮಗನ. ಇದು ಈ ಬೆಟ್ಟಪ್ಪ ಕೊಡ್ತಾ ಇರುವ ತೀರ್ಪು. ಬೆಟ್ಟಪ್ಪ ದನಿ, ನೀನು ಕೊಟ್ಟ ಶಿಕ್ಷೆಯನ್ನು ನಾನು ಅನುಭವಿಸುತ್ತೇನೆ. ಆದ್ರೆ ಇದೇ ರೀತಿ ಮುಂದೆ ನಿನ್ನ ಮನೆಯಲ್ಲಿ ಯಾವ್ದಾದ್ರು ತಪ್ಪು ಮಾಡಿದರೆ ಶಿಕ್ಷೆ ಕೊಡಲು ಸಿದ್ಧನಾಗಿರಬೇಕು. ನಮ್ಮ ಧನಿಗಳಿಗೆ ಉತ್ತರ ಕೊಡ್ತೇನೋ ಕತ್ತೆ. ನಿನ್ನನ್ನು ಈ ಸೀಮೆಯಿಂದ ಹೊರಗಟ್ಟಿ ಬರ್ತೀನಿ ಅಪ್ಪರ. ನಿಮ್ಮ ಆಜ್ಞೆ ಆದ್ರ ಈತನ ರುಂಡ ಇಲ್ಲೇ. ವಿಧಿಯಾಟ, ವಿಧಿಯಾಟ. ಕಾಳ, ನೀನು ಮಾತನಾಡಿದ ಮನಸ್ಸು ನನ್ನ ಹೃದಯದಲ್ಲಿ ಮೂಡಿದೆ. ಆದರೆ ಈ ಊರಿನ ಜನರ ಸಮ್ಮುಖದಲ್ಲಿ ಹೇಳುತ್ತೇನೆ, ಈ ಬೆಟ್ಟಪ್ಪ ಕೊಟ್ಟ ಮಾತು ಇಟ್ಟ ವಾದ್ಯ ಎಂದು ತಪ್ಪಿಲ್ಲ, ತಪ್ಪೋದು ಇಲ್ಲ. ಮಹಾದೇವಿ, ಎಲ್ಲಿಗೆ ಹೋಗಿದ್ದ ಕಡೆ? ರೀ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅಭಿಷೇಕ ಮಾಡಿಸ್ಕೊಂಡು ಬಂದೆ. ಪ್ರಸಾದ ಕೊಡ್ತೀನಿ, ಆಶೀರ್ವಾದ ಮಾಡಿ. ಮಹಾದೇವಿ, ದಿನಾಲು ದೇವರಿಗೆ ಹೋಗಿ ಅಭಿಷೇಕ ಮಾಡಿಸಿವಲ್ಲ, ದೇವರ ಹತ್ರ ಏನಾದರೂ ಹರಕೆ ಹೊತ್ಕೊಂಡಿದ್ದೇನು? ಹೌದು ರೀ, ನಿಮ್ಮಂತ ನೀತಿವಂತ ನ್ಯಾಯವಂತ ನನ್ನ ಗಂಡನಿಗೆ ಸಿಕ್ಕದ್ದು ನನ್ನ 7 ಜನ್ಮದ ಪುಣ್ಯ ಅಂತ ಭಾವಿಸಿದ್ದೀನಿ. ಆದ್ರೆ ಮದುವೆಯಾಗಿ 3 ವರ್ಷ ಗತಿಸಿದ್ರು ಕೂಡ ಒಂದು ಸಂತಾನ ಭಾಗ್ಯವನ್ನು ಕರುಣಿಸಲಿಲ್ಲ ಆ ಭಗವಂತ.
ಅದಕ್ಕೋಸ್ಕರವಾಗಿ ದಿನ ಬೆಳಗಾದ್ರೆ ಸಾಕು ಪೂಜೆ ಪುನಸ್ಕಾರ ಅಭಿಷೇಕ ಅಂತ ಮಾಡಿಸ್ತಾನೆ ಇರ್ತೀನಿ. ಯಾಕೆಂದ್ರೆ ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿದ್ರೆ ನನ್ನ ಜನ್ಮ ಸಾರ್ಥಕವಾಗತ್ತಲ್ವೇ? ಮಹಾದೇವಿ, ಇಲ್ಲದ ಆಸೆಗಳನ್ನು ಕೈ ಬೀರಿಸಿ ಎಳೆದು ಮನಸ್ಸಿಗೆ ಭಾರ ಮಾಡಿಕೊಳ್ಳಬೇಡ. ಕೊಡುವ ಭಾಗ್ಯ ಇದ್ದರೆ ದೇವರು ತಾನಾಗಿಯೇ ಕೊಡುತ್ತಾನೆ. ಬಯಸಿ ಬೇಡುವುದು ಬೇಡ ಮಹಾದೇವಿ, ಬೇಡ. ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಮಾಡುತ್ತಿರುವ ಪೂಜೆ ಪುನಸ್ಕಾರ ಎಲ್ಲವೂ ವ್ಯರ್ಥವಾಗಿ ಬಿಡುತ್ತಂತನ ನಿಮ್ಮ ಮಾತು? ಇಲ್ಲ ರೀ, ಆ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಇಂದಿಲ್ಲ ನಾಳೆ ಆದರೂ ಆ ಭಗವಂತ ನನಗೆ ಒಂದು ಮಗುವನ್ನು ಕೊಟ್ಟೇ ಕೊಡ್ತಾನೆ. ನಾಳೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವೆ ಈ ಮನೆಗೆ ನಂದಾದೀಪ. ಅವರು ಕೂಡ ನಿಮ್ಮ ಹಾಗೆ ದೊಡ್ಡವನಾಗಿ ದೊಡ್ಡ ವ್ಯಕ್ತಿಯಾಗಿ ಈ ಮನೆತನದ ಕೀರ್ತಿ ತರುವುದರಲ್ಲಿ ಯಾವ ಸಂದೇಹವೂ ಇಲ್ಲ ರೀ, ಯಾವ ಸಂದೇಹವೂ ಇಲ್ಲ. ಮಹಾದೇವಿ, ನಿನ್ನ ಆಶೆ ಈಡೇರಿಸಲು ಆ ದೇವರು ಕಣ್ಣು ತೆಗಿಬೇಕಲ್ಲ ಕಡೆ. ಈಗಾಗ್ಲೇ ಆ ದೇವರು ಕಣ್ಣು ತೆರೆದಿದ್ದಾನಲ್ಲ. ಅಂದ್ರೆ ನಿನ್ನ ಮಾತಿನ ಅರ್ಥ? ಅಂದ್ರೆ ನಾನೀಗ 3 ತಿಂಗಳು ಗರ್ಭಿಣಿ ರೀ. ಹೇ ಮಹಾದೇವಿ, ಹಿಂದೆ ನೀನು ಎಷ್ಟೋ ಸಲ ನಾಚಿಕೊಂಡರು ಬರೀ ನನ್ನ ಮನ ನಗುತ್ತಿತ್ತು. ಆದರೆ ನಿನ್ನ ನಾಚಿಕೆಯ ಸೌಂದರ್ಯವನ್ನು ಕಂಡು ನನ್ನ ಹೃದಯ ತಂತಿಗಳನ್ನು ಮೀಟಿದಂತಾಗುತ್ತದೆ ಮಹಾದೇವಿ, ಮೀಟಿದಂತಾಗುತ್ತದೆ. ಹೌದಾ? ಏನೆಂದು ಕೂಗುತ್ತದೆ ನಿನ್ನನ್ನು ನಿಮ್ಮ ಬೇಗನೆ ತಬ್ಬಿಕೊಳ್ಳಬೇಕು. ಚೀ ಹೋಗ್ರಿ, ಏನಿದು? ಅಲ್ಲ ರೀ, ನೋಡಿದ ಜನರು ಏನಂತಾರು ಅಂತ. ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ ಮೇಲೆ ಆದರ ತೋರು ನೀನಾದೆ, ನೀನಾದೆ.
ನೆಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂಡಲ ಹೇಳ್ತನ ಕೈಯತ್ತಿ ಮನಸರೆ ಮಾಡೇ ಗೆಳೆಯ ಜಾರಿ ನಮ್ಗ ಇದೆಯಾಗಿ ನಿಂತೈತಿ ನಡುವೂರಾಗ ಅಲ್ರಿ ಒಂದು ಹೆಣ್ಣು ಹುಡುಗಿ ಹೆರೆದ ಹುಡುಗಿ ಹೊಂಟ್ರ ಸಾಕ ಯಾವ ಹಳ್ಳನ ಹೆಡ್ತಾನ ಒಬ್ಬ ಕಣ್ಣ ಹೊಡಿತಾನ ಅಲ್ರಿ ಹಿಂಗ ಯಾಕೆ ಹೊಡಿತಾನ ಅಂತ ಗೊತ್ತಾಗ್ಲಿಲ್ಲ ನನಗ ಮನ್ಯಾಗ ಕುಂತ ಹೋಗಿ ವಿಚಾರ ಮಾಡಿದೆ ಆದ್ರೆ ಹಿಂಗ ಆಗ್ಬಾರ್ದಂದ್ರ ಜಲ್ದಿ ಮದುವೆ ಆಗ್ಬೇಕು ನಾನು ಇಂಥ ತಂಪನ ಗಂಡು ಮಗ್ಗಲ್ದಾಗಿದ್ದು ಕೊಂಡೆ ಹಾಕಿ ಮಾಡ್ಕೊಂಡ್ರೆ ಏನು ಹೇಳ್ರಿ ಅವನ ಮಜಾನ ಆದ್ರೆ ಏನು ಮಾಡುದ ನನ್ನ ಗಂಡ ಗುಂಡು ನಾವು ಎಲ್ಲಿದಾನೋ ಯಾವ ಮೂಲ್ಯಾಗ ಸೇರ್ಯಾನೋ ಯಾರಿಗೆ ಗೊತ್ತಿಲ್ಲ ಅಂತೀನಿ ಯಾದೆ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ ಯಾದೆ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ ಎಡಗಾಲ ಇಟ್ಟ ಹಾಗೆ ನನ್ನ ಎಡಗಾಲ ಎಡಗಾಲ ಬಾರೆ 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 ಎಡಗಾಲ ಇಟ್ಟ ಹಾಗೆ ನನ್ನ ಎಡಗಾಲ ಕೈದಿ ಜೋಡಿ ಬಾರೆ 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 ಎಡಗಾಲ ಯಾದೆ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ ಯಾದೆ ಮ್ಯಾಗ ಶಾದಿ ತೊಡಗಿನ ಭದ್ರ ಮಾಮನ ಬುಲೆಟ್ ಗಾಡಿ ಪಟ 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 ಎಳ ಪಟ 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 ಹುಡುಗಿ ಮಕ್ಕಿ ಬಿಕ್ಕಿ ನೋಡಲ್ಲ ಮನದಾಗ ಆಗತೈತಿ ದಡ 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 ಮನದಾಗ ಆಗತೈತಿ ದಡ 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 ಈ ಹುಡುಗಿ ಹುಡುಗಿ ಹುಡುಗಿಗೆ ನಾವು ಹುಡುಗಿ ಈ ಹುಡುಗಿ ಹುಡುಗಿ ಹುಡುಗಿಗೆ ಹುಡುಗಿ ಭದ್ರ ಮಾಮನ ಪಟದ ಗಾಡಿ ಗಾಡಿ ಪಟ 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 ಕೆಳ ಪಟ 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 ನಾಟಕ ಹುಡುಗಿ ಪಿಕ್ಕಿ ಪಿಕ್ಕಿ ನೋಡಲ್ಲ ಮನದಾಗ ಆಗತೈತಿ ದಡ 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 ಮನದಾಗ ಆಗತೈತಿ ದಡ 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 ಏನಪ್ಪ ಹೆಂಗೈತಿ ಮೈಯಾಗ ಅಂತೀನಿ ಅಲ್ಲ ಹಾದಿ ಮ್ಯಾಗ ಹರಿಯದ ಹುಡುಗಿಯರ್ ಕಂಡು ಕೊಡ್ಲೆ ಹಾಡಕ್ಕ ಚಾಲು ಮಾಡಿಯಲ್ಲ ಯಾಕೆ ಏನನ್ನಕತ್ತೈತಿ ನಿನ್ನ ಜೀವ ನಿಮ್ಮಂತವ್ರು ನೋಡ್ರೆ ಎದ್ದು ಬಿಡ್ತೈತಿ ನೋಡ್ ನಂದು ಯವ್ವ ಏನ್ರಿ ಅದು ಹೇಳುದು ತಲ್ಯಾನ ಪಿತ್ತ ಹೇಳ್ತೈತಿ ಯಾಕೆ ಹಿಡೋದು ಯಾರು ಒದ್ದಿಲ್ಲ ನಿನ್ನ ಯಾಕೆ ಓದಿತಾರು ಒಂದ್ ವೇಳೆ ವಾದ್ರು ಅವ್ರು ಹೊಲಸೋ ಅಂತ ಉದ್ಯೋಗ ಐತಿ ನನ್ನ ಎತ್ತಿಕ ಏನು ಉದ್ಯೋಗ ಮಾಡ್ತೀರಿ ನಾ ಮಾಸ್ತರ್ ಅದನೇ ಮಾಸ್ತರ್ ಓ ಮಾಸ್ತರ್ ಏನ್ರಿ ನೀವು ಗೊತ್ತಾತ್ರಿ ನಾನು ಉದ್ಯೋಗ ಕೇಳಕತ್ತೀರಿ ನೀವು ಏನ್ ಮಾಡಿದ್ರಿ ಉದ್ಯೋಗ ಮಾಡ್ಕೋಬೇಕಂತೇಳಿ ಓಣಿ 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 ತಿರುಗಾಡಕತ್ತೀನಿ ಆದ್ರೆ ಏನ್ ಮಾಡುದು ಕಣ್ಣಿಗೆ ಕಾಣುವಲ್ಲ ಕಣ್ಣಿಗೆ ಕಂಡವಲ್ಲ ಎಲ್ಲ ಬರೀ ಒಲ್ಲೆ ಅಂತಾನ ಯಾಕ್ರಿ ಒಲ್ಲೆ ಅಂತಾರು ಸಾಲಿ ಕಲೀಲಾರ್ಕ ಸಾಲಿ ಕಲ್ತಿಲ್ಲ ನೀ ಸಾಲಿ ಕಲಿಯಲ್ದ ಈ ನಮೂನಿ ಫ್ಯಾಷನ್ ಮಾಡ್ತೀನಿ ಸಾಲಿ ಕಲಿತ್ರೆ ಎಟ್ ಮಾಡ್ತಿದ್ದತ್ತನ ಅಂದ್ರೇನು ಸಾಲಿ ಕಲ್ತಾರ ಅಷ್ಟೇ ಫ್ಯಾಷನ್ ಮಾಡ್ಬೇಕೇನು ಹಂಗಲ್ರಿ ನಿಮ್ಮನ್ ನೋಡ್ರ BA ಕಲ್ತವ್ರ ಗತೆ ಕಾಣ್ತೀರಿ ನೀವು ನೋಡ್ರ 0 ಅದರಿ 4 ಅಕ್ಷರ ಸಾಲಿ ಕಲಿಬೇಕಿರ್ಲ ಅಯ್ಯೋ ನೀವು ಹೇಳೋ ಮಾತು 100ಕ್ಕೆ 100 ಖರೆ ಐತ್ರಿ ಅಂತೀನಿ ಯಾಕಂದ್ರೆ ನಾನು ಸಾಲಿ ಕಲಿಬೇಕು ಬಾಳ ಆಸೆ ಐತಿ ಆದ್ರ ದೇವ್ರ ಕುಡಿಸ್ಕೊಟ್ಟಂಗ ನೀವ ಕುಡಿದ್ರಿ ನೀವು ಎಲ್ಲಿಗೆ ಬಾ ಅಂತೀರ ಕಲಿಯಾಕ ನಾ ಅಲ್ಲೇ ಬರ್ತೀನಿ ನೀವು ಕಲಿಸ್ತೀರಿ ಆ ಸಾಲಿನ ನೀವು ಅಂದ್ರ ಯಾರು ಕಲಿಸಿರಂಗಿಲ್ಲ ಅಟ್ಟು ಸಾಲಿ ಕಲಿಸ್ತು ನೋಡ್ರಿ ನಿಮಗ ಅಂದಂಗ ನಿಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲ ನನ್ನ ಹೆಸರ ನರ ಹರಿ ಯಾಕೆ ಯಾರ್ದಾರ ನರ ಹರಿದ ಜನ ಇಲ್ಲ ಮತ್ ಯಾರ್ದಾರ ನರ್ರಾಗ್ಯಾರ ಕಟ್ ಮಾಡಿದೇನ
ಏ ಯಾರ ಅವ್ರದ್ದು ಇವ್ರ ನರ ಹಾಕಲಿ, ನನ್ನ ಹೆಸರು ನರಹರಿ. ಯಾರ್ದಾರ ಹಂಗೆ ಹಿಂಗೆ ಹರಿದಿದ್ದೇನ? ಇಲ್ಲ, ನನ್ನ ಹೆಸರ ನರಹರಿ ಅತ್ತ. ಓಹೋ, ನಿಮ್ಮ ಹೆಸರು ನರಹರಿನಾ? ಇದೆ ಅಂತ ಹೆಸರು ಅಂತೀನಿ. ಹೋಗ್ಲಿ ಬಿಡ್ರಿ, ಶುರು ಮಾಡ್ತೀರಿ ಕಲ್ಸಾಕ. ನೀವು ಅಂದ್ರ ಸುರ್ನ ಮಾಡ್ತೀವ್ರಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನ್ರಿ? ನನ್ನ ಹೆಸರು ಸುಂದ್ರಿ. ಸುಂದ್ರಿ? ಎಂತ ಸುಂದರವಾದ ಹೆಸರ ನಿಂದ ಸುಂದ್ರಿ. ಶುರು ಮಾಡ್ಲೇನ? ಅಯ್ಯೋ, ನೀವು ಕಲ್ಸಾಕ ರೆಡಿ ಅಂದಿಂದ ನಾ ಕಲಿಯಾಕ ರೆಡಿ ಇದೀನಿ. ಶುರು ಮಾಡ್ತೀರಾ? ಶುರು ಮಾಡ್ತನು, ಸೀದಾ ನಿಂದ್ರ ನನ್ನ ಕಡೆ ನೋಡು. ಶುರು ಮಾಡ. ಹಿಂಗ್ ನಿಂದ್ರಿ ಬೇಡ, ನೀ ನಿತ್ಯ ಅಂದ್ರ ನಮಗ ಒಂಥರ ಜುಮ್ ನೋಡ. ಅಲ್ಲ, ನಿನಗೂ ಒಂಥರ ಜುಮ್ ಜುಮ್ ಆಗಕ್ ಹೋದ್ರ ನನಗೂ ಒಂಥರ ಜುಮ್ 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 ಅಂತ. ಏಯ್, ವಾಯರ ಕೇಳ್ತಾನ. ಮೊದಲ 2 ತಿಂಗಳು ಪಾಪ ಕಲಿತು ಬಂದ ಅವ್ರ ಮನ್ಯಾಗ ನಿಂತು ಹೊಯ್ಕೋತಿರ್ತಾರ. ಮತ್ತ ಶುರು ಮಾಡ್ತೀರಾ? ಶುರು ಮಾಡತ್ತನ್ ನೋಡ್ರಿ. ರೆಡಿ? ಹಂಗ ಮಾಡ್ರ ತಲಿ ಆತೈತಿ ನಮ್ಮದತ್ತ. ಮತ್ತೆ ಹೆಂಗ ಕಲ್ಸವ್ ನೀನು? ಫಸ್ಟ್ನೇ ಅಕ್ಷರ. ಫಸ್ಟ್ ಅಕ್ಷರ ಈ ಅಕ್ಷರದಾಗ ಎಟ್ಟೈತಿ? ಇದು ಭಾಳ ಬಿರ್ಸಿಗೆ ಬೀಳಾಕತ್ತೈತ್ರಿ. ಯಾಕೋ ಬ್ಯಾರೆ ಯಾವ್ದಾರ ಇದ್ರೆ ಹೇಳ್ರಿ. ಇದ ಪೂರ್ತಿ ಐತಿಗಪ್ಪ. ಇದ ಇಟ್ಟನ ಬರೀ ಎಲ್ಲಾರು ಇಂಥವ್ರು ಬರ್ತಾರ ನನಗ. ಲವ್ ಆತ, ಲಪಡಾತ, ಕೈ ಮುಗಿತೀನಿ ಮದುವೆಗೆ ಬಾರ. ಲವ್ ಆತ, ಚಾಲು ಮಾಡೋಣ. ಹಾ, ಚಾಲು ಮಾಡು. ಹಾ, ಮೇಷ್ಟೇ ಪಾಠ ಮಾಡಿ ಬನ್ನಿ. ಹಳ್ಳಿ ಮೇಟೆ, ಹಳ್ಳಿ ಮೇಟೆ ಪಾಠ ಮಾಡಿ ಯಾಕಂದ್ರೆ ಇದು ನಮಗೆ ಹೋಗತ್ತೆ ಆಗಂಗಿಲ್ಲ. ಇದು ಏನೇ ಇದ್ರು ಜಾಡಿಸಿ ಹೊಡಿದು ಒಂದ ಇದು. ಹೊಡಿನಪ್ಪ ಹೊಡಿ. ನೀವು ಎಬ್ಸಕ ಬಂದ ನಾನು ಒಟ್ಟ ಎಬ್ಸದ ಬಿಡಬೇಡಿ. ಹೊಡಿ ಜಾಡಿಸ. ನಡುವೂರಾಗ ಕಡದರ ಕಡಿಲಿ ಹರುತನ ಬಿಡುದಿಲ್ಲ, ಇತರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಠನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಠನಲ್ಲ, ಯಾರಂಜಿಕೆ ನನಗಿಲ್ಲ. ಪಾಠನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಠನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದ ಕಡೆಗಾಗಿ ಬಾರ ನನ್ನ ಎಂದಿಂದ, ಗೆಳತಿ ನೋಡುನ ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ. ಏನಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಗತಿ ಆಗಲಿ ಹುಡುಗಿ ನಿನ್ನ ಸಂಬಂಧ.
ಪಾಡುವನಲ್ಲ ಯಾರ ಅಂಜಿಕೆ ನನಗಿಲ್ಲ ಹೌದಾ ಯಾವಾಗ ನನ್ನ ಕೈ ಹಿಡಿದು ಡ್ಯಾನ್ಸ್ ಮಾಡಿದ್ರಲ್ಲ ಅವಾಗ ಕರೆಂಟ್ ಪಾಸ್ ಆದಂಗ ಆಗಿಬಿಡ್ತೀವ ಮರೆಯ ಮೊದಲ ಬಿರುಸು ಅನಿಸ್ತೈತಿ ಹಿಂದೆ ವಾದಂಗ ಸರಳ ಹೋಗ್ತೈತಿ ಹೋಗ್ತೀನಿ ಅಂದ್ರೆ ನಾನು ಅಲ್ಲಿಗೆ ಹೋಗ್ತಿದ್ದೀನಿ ಒಳಗೊಳೋದು ಹೊರಗೋರ ಆದ್ರೆ ಇದು ಭಾಳ ಬಿರ್ಸಿಗೈತಿಲ್ಲ ಮತ್ತ ಮುಂದೆ ಹೆಂಗಿರ್ತೈತಿ ಹೆಂಗಾಗತ್ತೈತಿ ಈಗ ನಿಂಗ ಮುಂದೆ ಹೆಂಗಿರ್ತೈತಿ ಅಕ್ಸರ್ ಬ್ಯಾಡ ಆಯ್ತು ಬಾ ರಾಜ ನೀನು ಎಷ್ಟು ಹೇಳಕತ್ತಿ ಅಂದ ಬಳಕ ಅಲ್ಲೇ ಚಾಲು ಮಾಡಕ್ತೆ ಬಾ ಚಾಲು ಮಾಡ್ತೀಯಾ ಚಾಲು ಮಾಡ್ತಿಲ್ಲ ನಡಿ ಒಳಗೆ ಹಂಗಾದ್ರ ಮಾಸ್ತರ ಒಳಗಿಲ್ಲ ಇಲ್ಲೇ ಚಾಲು ಮಾಡೋ ಮತ್ತೆ ಎದಕ್ ಬಂದಾರ ಇವ್ರು ನೋಡಕ್ ಬಂದಾರ ಚಾಲು ಮಾಡ ಇಟ್ಟೊತ್ತನ ಏನ್ ಮಾಡಿದೀವಿ ಇಲ್ಲಿ ಅವ್ರು ನೋಡ್ಲತ್ತ ಮಾಡಿದೀವಿ ಇಬ್ರು ಇನ್ನೊಂದ್ಸಲ ಹಂಗ ಬೇಡ ಹೊಡಿ ಜಾಡಿಸ್ತಾನ ಹೊಡಿ ಜಾಡಿಸ್ತಾನ ಬಕ್ಕ ನೋಡಂಗ ಆಗೈತಿ ನಿನ ಜೋಡಿ ಕೂಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಲಕ್ಷ್ಮಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ನನ್ನ ಮರೆತು ನೀ ಹಂಗ ಇರಲಿ ಈ ಜೀವನ ಹೆಂಗ ಕಲಿತೆ ನನ್ನ ಮರೆತು ನೀ ಹಂಗ ಇರಲಿ ಈ ಜೀವನ ಹೆಂಗ ಕಲಿತೆ ನಿನ ಮಾರಿ
ಇಲ್ಲೇ ಶುರು ಮಾಡಕ್ತೆ ನಡಿ. ಅಕ್ಕನ ಮಗಳ ಮಹಾದೇವಿ, ಬಹಳ ದಿನಗಳ ಕನಸು ಇವತ್ತು ಈಡೇರಿದೆ. ಆ ಮಾರುತೇಶ್ವರ ಈ ಮಾಂತೇಶನನ್ನು ಕರುಣಿಸಿ ನಮಗೆ ಆಶೀರ್ವದಿಸಿದ್ದಾನೆ ಮಹಾದೇವಿ. ಹೌದು ರೀ, ಮಹಾಂತೇಶನಂತ ಮಗನನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೇನೆ, ಪುಣ್ಯ ಮಾಡಿದ್ದೀನಿ. ಮಹಾದೇವಿ, ಈ ಮಗುವನ್ನು ಇಲ್ಲಿ ಬಿಡುವುದು ಬೇಡ. ಬೆಂಗಳೂರಿನಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಲು ರುದ್ರನ ಕೊಟ್ಟು ಕಟ್ಟಿ ಕಳಿಸೋಣ. ಆಯ್ತ್ರಿ, ನಾನು ಬೆಂಗಳೂರು ಮಾತೆ ಶಬ್ದಣ್ಯಾರನ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ರೀ ಇದ್ದೀನಿ. ಆ ಮಾತೆ ಶಬ್ದಡಿ ನಿಮ್ಮ ತಾಯಿ ತಂದೆ ಜೊತೆ ಒಂದು ಎರಡು ಹಾಡಲು ಹಾಡಿ, ಎರಡು ನುಡಿ ಹಾಡಲು ಹಾಡಿ. ಮೀನ ಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಮೀನ ಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲ್ಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಮೀನ ಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಹಾಕಿ ಒಂದು ಮಾಡಿದೆ ಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ರುದ್ರ, ಬಸ್ಗೆ ಹೋಗ್ತಿ, ನಮ್ದೇ ಕಾರ್ ಕರ್ಕೊಂಡೋಗು. ಆಯ್ತ್ರಿ ಅಪ್ಪಾರ, ಆ ಮಾತೇಶ್ ದನಿನ ಬಿಟ್ಟು ಬರ್ತೀನಿ ರೀ ಅವ್ವ. ಆಯ್ತು ರುದ್ರ, ಹೋಗಿ ಬಾ. ಕಂದ ಹುಷಾರು ಕಣೋ. ಮಾತೇಶ್ ದನಿ ಪಪ್ಪ ಮನೆಗೆ ಹೋಗಿ ಬರ್ತೀವಿ ಅಂತ ಮುದ್ದು ಕೊಟ್ಟು ಟಾಟಾ ಮಾಡಿ ಬಾರಪ್ಪ. ನನಗೆ ಇರುವನು ಒಬ್ಬನೇ ಒಬ್ಬ ಮಗ. ಅವನನ್ನು ಓದುವುದಕ್ಕೆ ಬೆಂಗಳೂರಿನಲ್ಲಿ ಇಡೋದಂದ್ರೆ ತುಂಬ ಕಷ್ಟ ಅನ್ಸುತ್ತಲ್ವೇ? ಮಹಾದೇವಿ, ಬರೇ ಮಾಂತೇಶ್ ಮಗು ಅಂತಿಲ್ಲ, ನಾನು ಒಬ್ಬ ನಿನ್ನ ಮಗು ಅಂತ ತಿಳ್ಕೊಲ್ಲ. ನಾನು ನಿನಗೇನು ಕಡಿಮೆ ಮಾಡೀನಿ? ನೀವೇನು ನನಗೆ ಕಡಿಮೆ ಮಾಡಿದಿರ ಅಂತ ಹೇಳಿಲ್ಲ ರೀ.
ನೀವು ನನಗೆ ದೊಡ್ಡ ಮಗು, ಮಾತೇಶ್ ನನಗೆ ಚಿಕ್ಕ ಮಗು. ಈಗ ಏನ್ ಬೇಕು ನಿಮಗೆ? ನನಗೆ ಬೇಕಾಗಿದ್ದು ಬೇಕ ಕಣೆ. ಬಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ದೂರವಾದಾಗ ಬದುಕಲ್ಲಿಯೇ ಕಾಂಗಿಯಾದಾಗ ಬಾಳಿಯಂತೆ ಬಾಳಲು ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾಗೂರವಾದಾಗ ಬದುಕಲ್ಲಿಯೇ ಕಾಂಗಿಯಾದಾಗ ಜೀವ ತಂದಂತೆ ಹಾರಾಡಿತು, ಜೀವಕ್ಕೆ ಹಿತವಾಯಿತು ಅಮೃತ ಕುಡಿದಂತೆ ಸಂಭ್ರಮ ಬೆರೆದಂತೆ, ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾದೂರವಾದಾಗ ಬದುಕಲ್ಲಿಯೇ ಕಾಂಗಿಯಾದಾಗ ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿ ನುಡಿಯಲಿ ನೀ ಎರಿಸಿದೆ. La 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 la.
ಸಮ್ಮುಖದಲ್ಲಿ ಜನಿಸಿದ ಖಳನಾಯಕರೇ, ನಿಮ್ಮನ್ನು ನೆತ್ತಗಡಿಸಲು ಬಂದಿರುವ ಖಳನಾಯಕರ ಅಧಿಪತಿಯಾದ ಈ ಮಹಾಂತೇಶ ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಮೂಡುತ್ತಿರುವುದು 10 ಮನೆಗಳ ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೂ ಬೇಕಾಗಿರೋದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡ ಬದುಕಿರುವ ಈ ಮಹಾದೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ, ಕಂಡ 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 ಯೌವನದ ಹೆಣ್ಣುಗಳು. ಮನದಿಚ್ಛೆಯಂತೆ ನಡೆದರೆ ಮಾತೇಶ, ನಾನಿಚ್ಛೆಯನ್ನು ತಿರಸ್ಕರಿಸಿದ್ದೇ ಆದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವಿಲ್ಲ. ಅಂತೀನಿ ತಲೆಯಾಗ ಹೊಕ್ಕತ್ತಂತ ಇಟ್ಕೋ ಹಾಸಿಗೆ ಕುಂತ ಮುನ್ಕೊಂಡ್ರು ಎಬ್ಬಸಿ ಹೋಗಿತೈತ್ರಿ ಅಂತೀನಿ. ಅಲ್ಲ ಹಿಂಗೆ ಯಾಕೆ ಹಾಕೋತೀವಿ ನನಗೂ ಗೊತ್ತಾಗೋಲ್ದು. ಒಂದು ಸೌಣ ನೋಡಿದ್ರ ಆ ಕಡೆ ಹೋದ್ರ ಅವ್ ನೆಂಪಕ್ಕನ, ಈ ಕಡೆ ಹೋದ್ರ ಇವ್ ನೆಂಪಕ್ಕನ. ಇದ್ರೊಳಗೆ ಯಾರನ್ನಂತ ನಾನು ಆಗ್ಬೇಕು ಅನ್ನೋದು ಒಂದು ತಿಳಿವಲ್ತ್ರಿ ಅಂತೀನಿ. ಆ ಕಾಡಿಂದ ನಾನು ಹಾಡ್ಕೊತ ಬರ್ಬೇಕು, ಈ ಕಾಡಿಂದ ಹಾಳಾಡ್ಕೊತ ಬರ್ತಾನ, ಆ ಕಾಡಿಂದ ನಾವಂದ್ರೆ ಈ ಕಾಡಿಂದ ಬರ್ತಾನ. ನೀರಿಗೆ ಹೋದ್ರ ನರ್ಚ ಬರ್ತಾನ, ಈ ಕಡೆ ಹೋದ್ರ ಆ ನರಹರಿ ಬರ್ತಾನ. ಇಬ್ಬರೊಳಗೆ ನಾನು ಯಾರನ್ನಂತ ಕೈ ಹಿಡಿಲಿ, ನಾ ಯಾರನ್ನಂತ ಮದುವೆ ಹೋಗ್ಲಿ ನನಗ ತಿಳಿಲ್ದಂಗ ಐತ್ರಿ ಅಂತೀನಿ. ಹಿಂಗಾದ್ರೆ ನಾ ಏನು ಮಾಡ್ಬೇಕು ನನಗ ಗೊತ್ತಾಗಲ್ಲ ಅಂತೀನಿ. ಆದ್ರೂ ಬಿಡಂಗಿಲ್ಲ ನಾನು. ಪಂಚಮಿ ಜೋಕಾಲಿ ಅಡುನ ಜೋಡಿಲ್ಲಿ ಹುಡುಗಿಯಲ್ಲಿ ಗುಂಡಿ ಸೋಯದೆ ಮುಳ್ಳ ಗುಂಡಿ ಮಾಡಬೇಡ ನನ್ನ ಒಬ್ಬಟ್ಟಿ. ಹುಡುಗಿಯಲ್ಲಿ ಗುಂಡಿ ಸೋಯದೆ ಮುಳ್ಳ ಗಟ್ಟಿ ಮಾಡಬೇಡ ನನ್ನ ಒಬ್ಬಟ್ಟಿ. ನಾ ಬರುವುದಿಲ್ಲ ನಿಮ್ಮೋಡಿ ಸಂತಿ ಗಡಿ ನೀನಿಗೆ ತಗವ ಮಾಡಿ ಮಾವಡಿ ಗಡಿ. ನಾ ಬರುವುದಿಲ್ಲ ನಿಮ್ಮೋಡಿ ಸಂತಿ ಗಡಿ ನೀನಿಗೆ ತಗವ ಮಾಡಿ ಮಾವಡಿ ಗಡಿ. ನಿನ್ನ ಗಾಡಿಗೆ ನಾಕ ಕೆರ, ನಿನ್ನ ಗಾಡಿಗೆ ನಾಕ
ನನ್ನ ಗೆಳತಿ ನನ್ನ ನೋಡಿ ಸಾತನಿನ ಮ್ಯಾಗ ಸಾತನಿನ ಮ್ಯಾಗ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಏ ಸುಂದ್ರಿ ತಳ ಕೊಡ ಹಿಡ್ಕೊಂಡು ಟಕ ಅಂತ ಕುಣ್ಕೊಂಡ ಯಾಕೆ ನಿಂದು ಕೇಳಾಕತ್ತೈತೇನ ಬೇಕಂತ. ಏ ಪಂಡ್ರಾಪುರ ಪಿಂಡ್ರಿ ನಿಮ್ಮ ಅವನು ಏನದ ಬೇಕಂತ ಕೇಳೋದು. ಅದನ್ನ ಸುಂದ್ರಿ ನಿನ್ನ ಮನಸ್ಸ ನಮ್ಮಂತ ಹರಿಯದ ಹುಡುಗರ್ನ ಮದ್ವಿ ಆಗ್ಬೇಕಂತ ಕೇಳಾಕತ್ತೈತಿ ಅಂತ ಕೇಳಿದ್ನಿ. ಅಲ್ಲ ನಾನು ಮದುವೆ ತಗೊಂಡೆ ನೀ ಏನ ಮಾಡಾವೋ ಅಂತೀನಿ. ಮೊದಲು ಚಂದಂಗೆ ನೀರ್ ಬಿಡೋದು ಕಲಿ, ಆಮೇಲೆ ನನಗೆ ಹಚ್ಚಕತ್ತೆ. ಅಲ್ಲ ಈ ನಮೂನಿ ನೀರು ಬಿಡಾಕತಿ ಅಲ್ಲೋ ಅಂತೀನಿ. ಅಲ್ಲ ನಿನ್ನ ಬಾಯಿ ಒಳಗೆ ನೀರೇನ ಪುಟ್ಟದ ಬತ್ತ ಹೊಂಟೋ. ಏ ಸುಂದ್ರಿ ನನ್ನ ಬಾವ್ಯಾನ ನೀರು ಇನ್ನ ಫುಲ್ ಅದಾವ. ಹಂಗ ಕಾರಂಜಿ ಪುಟ್ಟದಂಗ ಚಿಲಿ ಅಂತ ಕುಡಿತಾವ. ಇನ್ನ ನೀ ನನ್ನ ನಳದ ಪವರ್ ನೋಡಿಲ್ಲ. ಒಮ್ಮೆ ನನ್ನ ನಳ ಚಾಲು ಮಾಡಿ ಬಿಟ್ನಿ ಅಂದ್ರೆ ಈ ನಿನ್ನ ಕೊಡದ ತಳ ಏನೈತಿ ನೋಡ ತೂತ ಬಿದ್ದೋಕೈತಿ. ನಿನ್ನ ಪವರ್ ನಾನು ಮುಂದೆ ಹೇಳಬೇಡ ಅಂತೀನಿ. ನಾನು ಕೊಡ ನಿನ್ನ ಬೆಳಗಿಟ್ಟಾಗ ಒಂದ್ ಹನಿ ಬಿಡಂಗಿಲ್ಲ, ತಟ ಅಂತೈತಿ. ಆಮೇಲೆ ಅದು ಬೀಳತೈತಿ ನೋಡಿದ್ ಬುಸ್ ಅಂತ ಬ್ಯಾಗ ಹೋಗ್ತೈತಿ. ಆದ್ರೆ ಆಗ ಬೀಳ್ತೈತಿ ಈಗ ಬೀಳ್ತೈತಿ. ನನ್ನ ಕೊಡ ಇಟ್ರ ಅರ್ಧಕ್ಕ ಒಳಗೆ ಹೋಗಿರ್ತೈತಿ, ಅರ್ಧಕ್ಕ ಕಟ್ ಆಗಿರ್ತೈತಿ. ಹಿಂಗಾದ್ರೆ ಹೇಗೋ ನಮ್ಮ ನಳದ ಪವರ್ ಅಂತೀನಿ. ಯಾಕೆ ನಮ್ಮನಿ ನಳ ಬಿಡಾಕತ್ತೀವೋ ನೀನ? ಏ ನಿಮ್ಮ ಅವ್ರು ಏಳ್ರ ಹುಟ್ಟಿದಕಿನ ಯಾಕೋ ನಾನು ನಳಕ್ಕೆ ನೀವು ಒಬ್ಬಕ್ಕೆ ಬರ್ತೀಯನ? ಎಷ್ಟು ಹೆಂಗಸರ್ ಬರ್ತಾರ ನನ್ನ ನಳಕ್ಕೆ. ಏ ಸುಂದ್ರಿ ಏನ ಒಬ್ಬೊಬ್ಬರು ಕೊಡ ಹಿಂತಾವ್ ಇರ್ತಾವು. ಇಟ್ಟಿಡ್ದಮ್ಮ ಇರ್ತಾವ. ಎಷ್ಟೈತೆ ತುಂಬುದು ಅಂತ ಕೊಡ. ಸುಂದ್ರಿ ಇದು ನಿನ್ನ ಕೊಡ ಐತ್ಲೆ ಮಾಡ್ಕೊಂಡು ಚಂದ ಐತ್ ನಾವು. ತಳ ಹೊಳಿತೈತಿ ನಿನ್ನ ಕೊಡ. ಯಾಕೋ ತಳ ನಿಂದು ಇದ್ರ ಕೊಡ ನಿನ್ನಂತದ್ ಇರ್ಬೇಕು ಸುಂದ್ರಿ. ಕೊಡ ಮಾತ್ರ ಭಾರಿ ಐತಿ ನಿಂದ, ಆದ್ರ ಬಾಯಿ ಮಾತ್ರ ಅಡಾಲ ಬಾಳ ಐತಿ ಬಿಡ. ಯಾಕ ಏನ ಬಿಡ್ತಿ? ನೀರು ಬಿಡ್ತಾನ. ನೀರ ಮತ್ತನ್ ಬಿಡ್ಲಿ ಅಂದ್ರ ನೀ ನೀರ್ ಬಿಡವ. ಆಯ್ತು ಮರೆಯ, ನಾನೀಗ ಟೈಮ್ ಆಗೈತಿ ಹೋಗ್ಕುನು. ನಾಳಿಂದ ನೀನ ನೀರ್ ಬಿಡಾಕ್ತ ನಾನು ನಿನ್ನ ನಳಕ್ ನಾನ ಬರ್ತೀನಿ. ಬರ್ಲೆ ಏ ನಿಂದ್ರ ಸುಂದ್ರಿ. ಯಾಕ ನೀರಿಗೆ ಬಂದ್ ಕಿಸಿಂದ ಖಾಲಿ ಕೊಡ ಹೋಗುದು ತಪ್ಪಾಕೈತಿ. ನೀನು ಕೊಡೋದು ತುಂಬ ಜೇನುತುಪ್ಪ ತುಂಬಿ ಕಳಿಸ್ತನು. ಮನ್ಯಾಗ ಇಟ್ಟಿಟ್ಟ ನೆಕ್ಕೋತ್ ಕುಂಡ್ರೈತಿ. ಜೇನುತುಪ್ಪ ಬ್ಯಾಡೋ ಮಾರಯ್ಯ. ಏ ಸ್ವಲ್ಪ ನೆಕ್ ನೋಡ. ಸಮಾಧಾನ ಬ್ಯಾಡ ಮಾರಯ್ಯ ಬ್ಯಾಡ. ನಿನ್ಗೆ ಜೇನುತುಪ್ಪ ಅಂತೀನಿ. ಯಾಕಂದಿ ನಾನು ಕೊಡದಾಗ ನೀನು ಜೇನುತುಪ್ಪ ತುಪ್ಕೋಬೇಕು, ನಾ ಹಾದಿಡ್ದ ಹೊಂಟಿರ್ಬೇಕು. ಯವ್ವಾ ನೋಡವಾ ಕೊಡ ತುಂಬ ಗಗರಿ ತುಂಬ ಜಿಬ್ ಹೆಂಗ್ ಹಚ್ಕೊಂಡು ಹೊಂಟಾಳು ಅನ್ಬೇಕು. ಬ್ಯಾಡೋ ಮಾರಯ್ಯ, ನೀನು ಕೊಡದಾಗ ಜೇನುತುಪ್ಪ ಹಾಕುದು ಬೇಡ. ಅದ್ರ ನೋಡಪ್ಪ ಕಾಲ್ ಮಾಡಿ ತಗೊಂಡು ಬಡಿದು ಬೇಡ. ಈ ಸಲ ಖಾಲಿ ಕೊಡ ಹೋಯ್ತನ ಆಮ್ಯಾಗ ತುಂಬಿಸಿ ಕಳ್ಸಾಕತ್ತ. ನೀಂದ್ರ ಸುಂದ್ರಿ ಖಾಲಿ ಕೊಡ ಹೋಗ್ಬೇಡ, ತೊಗೊಂಡ್ ಹೋಗ್ಬೇಡ. ನೀನು ಕೊಡ ತುಂಬ ಹಾಲರ ತುಂಬಿ ಕಳಿಸ್ತಾನ. ಏ ಬೇಡ ಮರಯ್ಯ, ಹಾಲು ತುಂಬಿ ಕಳ್ಸೋದು ಬೇಡ. ನಾ ಈಗ ಹಂಗ ಒಯ್ತೀನಿ. ಬೇಡ ಸುಂದ್ರಿ ನೀನು ಲಂಗ. ನೀ ಲಂಗ ಏತಿದ್ದೆ ಅಂದ್ರ ನಂದ ಎದ್ದು ನಿಂದಿರ್ತೈತಿ. ಏನದು ಎದ್ದು ನಿಂದ್ರೋದು? ತಲ್ಯಾನ ಪಿತ್ತ ಎಬಿಸಿದ ತಿಳಿ ನಂದು ಒಂದು ನಮೂನೆ ಆಗಿಬಿಡ್ತೈತಿ. ಅಯ್ಯ ನಿನ್ನ ತಲೆ ಮೆದಲು ಹೇಳುವಂಗ ನಾನು ಬಿಡ್ತೀನಿ. ನನ್ನ ರಾಜ ಒಮ್ಮೆ ಹೊಡೆದ ಹೊಡೆದ್ ಹಾಕ್ತಿದ್ದೆ. ಸುಂದ್ರಿ ಏನು ನನ್ನ ತಲ್ಯಾನ ಮತ್ ತಿಳಿಬೇಕಾದ್ರ ನಿನ್ನ ಕೊಡ ಒಮ್ಮೆ ಬಾರಿಸಿ ನೋಡ್ಲೇನ? ಅಯ್ಯ ಯಾರು ಬೇಡ ಅಂತಾರೋ ಮಾರಯ್ಯ, ಶುರು ಮಾಡಿ ಬಾರ್ಸಾಕ. ಹಂಗಾದ್ರ ನಾ ಹೆಂಗ ಬಾರಿಸ್ತ ನೋಡ, ಹಂಗಂಗ ಮುರಿದಾಡ್ಬೇಕಮ್ಮೆ. ಅಯ್ಯ ನೀ ಹೆಂಗ ಬಾರಿಸ್ರ ಹಂಗ ಮುರಿದಾಡ್ತೀನಿ. ಆಯ್ತಾ ಶುರು ಮಾಡ ಜಡ್ಸ. ಡ್ರೈವರ
ನನ್ನ ಲವರ ನಾ ಡ್ರೈವರ ನೀ ನನ್ನ ಲವರ ಆಗಲ ದೂರ ಆಗಲ ದೂರ ಒಂದು ಗಜ್ಜ ನನ್ನ ಬಾಕೀಟ ತಾಲಿ ಬರ್ತೀನಿ ಪ್ರೀತಕ ಗೋಲಿ ತಾಲಿ ಸಣ್ಣಕ್ಕಿ ಮಾಲಿ ಚಳಿಸಿರಿ ತೇಲಿ ಪ್ರೀತಕ ತಾಲಿ ನನ್ನ ಬಾಕೀಟ ತಾಲಿ ಬರ್ತೀನಿ ಪ್ರೀತಕ ಗೋಲಿ ನಾ ಡ್ರೈವರ ನಿನ್ನ ಲವರ ನಾ ಡ್ರೈವರ ನಿನ್ನ ಲವರ ಆಗಿಲ್ಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ ಹುಡುಗರ ಸುಮಾರ ಎಸೋಚರ ಅವಲಿಲ್ಲೋ ಆಸರ ಮಾಡಿದ ದೂರ ಸರಿ ಇಲ್ಲ ಹುಡುಗರ ನಮ್ಮೆಡಿ ಗೆಳೆಯರ ಹುಡುಗರ ಸುಮಾರ ನಾ ಡ್ರೈವರ ನಿನ್ನ ಲವರ ನಾ ಡ್ರೈವರ ನಿನ್ನ ಲವರ ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ ಲಾ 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 ಹಂಗಾದ್ರೆ ನಾಳೆ ಬರಲ್ಲ ಆಗ ತುಂಬಿಸಿ ಕಳ್ಸಾಕತೆ. ಆಯ್ತು ನೀ ಮುಂಜಾನೆ ಅದು ಬರಕ್ಕೆ ಹೋಗ್ಬೇಡ ಮತ್ತು ನೀ ತೇಕ್ ಬೇಡ ಮತ್ತೆ ಯಾಕತ್ತೇಳಿ ನೀ ಹಾ ನಂದು ಟಾಕಿ ಬೆಳತನ ತಟ ಸೋರ್ವಿಗಿರ್ತೈತಿ. ಅಯ್ಯ್ ಪಾಪ ಹೊತ್ತು ಮನಿಗೆ ಬಾ ಹಾ ನನ್ನ ಟಾಕಿ ಫುಲ್ ಆಗಿರ್ತೈತಿ. ನಿನಗೆ ಎಷ್ಟು ಬೇಕು ನೋಡಿ ಆಟಿ ಬಿಡ್ತೀನಿ. ಅಲ್ಲ ಈಗ ಬಿಡಾಕ ನೆಲೆ ಇಲ್ಲ ಆಗ್ಬಿಡ್ತೀಯ. ಸಮಾಧಾನ ಮಾಡ್ಕೊ. ಸಮಾಧಾನ ಸಮಾಧಾನ ಸಮಾಧಾನ. ಹೋಗಿ ನೀರು ಕುಡಿ. ಏನೇನಿ ಆಮ್ಯಾಗ ತುಂಬಿಸಿ ಕಳಿಸ್ಬೇಡ, ನಾನ ನಿಂದ ತುಂಬಿಸಿ ಕಳಿಸ್ತೀನಿ ಆಯ್ತಾ? ಆಯ್ತು. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ತವ ಕೂದಲ ನಾ ಬರ
ಮರತೀನಂತ ತೆರೆದಿಟ್ಟಿರುತ್ತಾಳ ಅವರ ಮನೆಯ ಬಾಗಿಲ ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ಮರತೀನಂತ ತೆರೆದಿಟ್ಟಿರುತ್ತಾಳ ಅವರ ಮನೆಯ ಬಾಗಿಲ ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ವಾಟಿಕ ಚಂಪು ಹಚ್ಚಿ ತೊಳೆದಳ ಎನ ಚಂದನಾರ ತವ ಕೂದಲ ಎನ ಚಂದನಾರ ತವ ಕೂದಲ ಮನಸ ಕತ್ತಾಳ ಈ ಚೋರಿ ಗೆದ್ದಿ ಕಂಡಗೊಂಡ ಎದ್ದಿ ಇಡತಾಳ ನೆಲ ಒಕ್ಕಸು ಸ್ವಾರಿ ಬಡಿವಾರ ಮಾಡತಾಳ ಬರಿಸೇರಿ ಕುಣದಾಗ ಅಪ್ಪಾಟ ಬಂಗಾರರಿ ಬಂಗಾರಿ ಮರಣದ ಸಿಂಗಾರಿ ಕೇಳು ಕಡಿಮೆ ಇಲ್ಲದಂಗ ಬೆಳೆದಾಳರಿ ಹುಡುಗಿಗಲ್ಲ ನೋಡಿರ ಬೆಲ್ಲ ಕೊಡುವಾಗದೈತಿ ಬಂಗಾರಿ ಎಂದು ಮಾಡಲಿ ಹುಡುಗಿಗಲ್ಲ ನೋಡಿರ ಬೆಲ್ಲ ಕೊಡುವಾಗದೈತಿ ಬಂಗಾರಿ ಎಂದು ಮಾಡಲಿ ಲಾಲ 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 ಸುಂದ್ರಿ ನಾಳೆ ಒಟ್ಟು ಡೈರೆಕ್ಟ್ ನನ್ನ ತಾಕಿಗೆ ಬಂದ್ಬಿಡ ನಿನ್ನ ಬೇಕಾದಂಗೆ ತುಂಬಿ ಕಳಿಸ್ತೀನಿ ನೀನು ಬಾಯ್ ಮ್ಯಾಗ ಏರ್ಸ್ಕೋದನ್ ಕಳಿಯಾಕತೈತಿ ಏರ್ಸ್ ಹಂಗೆ ಐತದ ಬರ್ರ ಹಂಗೆ ಐತದ ಬರ್ರಿ ಟಾಟಾ ಬಾಯ್ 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 ಟಾಟಾ ಎತ್ತು ಬ್ಯಾಡ ನಿಮ್ದು ಟಾಟಾ ಎತ್ತು ಬ್ಯಾಡ ಟಾಟಾ ಬಾಯ್ ಬಾಯ್ ಟಾಟಾ ಕೈ ತೆಗಿ ಮಲ್ಲು ಮಂತ್ರಬಾಯಿ ಇವರು ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ತುಂಬ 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 ಆಭರಣ ಇದೆ कौन रे उन्हें ನಾವು ಶ್ರೀಮಂತರು ನಾವು ನಡೆದಿದ್ದೇ ದಾರಿ ಈ ಊರಲ್ಲಿ ನಮ್ಮದೇ ನ್ಯಾಯ ಮಹಾಂತೇಶ ಅಲ್ಲ ಮಹಾಂತೇಶ, ಮುಂಜಾನೆಯಿಂದ ಮನೆಯಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲಿಗಪ್ಪ ಹೋಗಿದೆ? ಅಮ್ಮ ಬೆಂಗಳೂರಿಂದ ಬಂದು ಬಹಳ ಸುಸ್ತಾಯಿತು,
ಮನೆಯಲ್ಲಿ ಕೂತು ಬೇಜಾರಾಯಿತು, ಅದಕ್ಕೆ ಸ್ನೇಹಿತನ ಕಾಣಬೇಕಂದು ಹೊರಗಡೆ ಹೋಗಿದ್ದೀನಮ್ಮ. ಅಲ್ಲ ಮಹಂತೇಶ, ಬೆಂಗಳೂರಿನಿಂದ ನೀನು ಈ ಊರಿಗೆ ಬರೋದೇ ಅಪರೂಪ. ಬಂದ್ರು ಕೂಡ 4 ದಿವಸದಲ್ಲಿ 4 ತಾಸು ಕೂಡ ಮನೆಯಲ್ಲಿ ಇರೋದಿಲ್ಲ ಅಂತ್ಯ. ನಿನ್ನ ತಂದೆಯವರು ನೋಡಿದ್ರಿ ಮಹಾಂತೇಶ ಎಲ್ಲಿ ಅಂತ ಕೇಳ್ತಾನೆ ಇರ್ತಾರೆ. ಇವತ್ತು 1 ದಿವಸ ಆದರೂ ನಮ್ಮ ಮನೆಯಲ್ಲಿರು, ಮೊದಲು ಹಾಲು ಕುಡಿ. ನಾನು ಚಿಕ್ಕ ಮಗು ಮಾತೇಸಲ್ಲಮ್ಮ, ಈಗ ಬೆಳೆದ ನಿಂತ ವಯಸ್ಕರ ಮಗು. ನಾನು ಚಿಕ್ಕ ಮಗುವಿಗೆ ಹಾಲು ಕುಡಿಸಂತೆ ನೀನು ನನಗೆ ಹಾಲು ಕುಡಿಸಲು ಬಂದಿರಮ್ಮ. ಮಹಾಂತೇಶ, ನೀನು ಎಷ್ಟೇ ಬೆಳೆದು ದೊಡ್ಡವನಾಗಿ ದೊಡ್ಡ ಹುದ್ದೆಯಲ್ಲಿದ್ರು ಕೂಡ ಹೆತ್ತವರ ಕಣ್ಣಲ್ಲಿ ನೀನು ಯಾವತ್ತಿದ್ರೂ ಚಿಕ್ಕ ಮಗುನೇಪ. ನೀನು ಚಿಕ್ಕವನಿದ್ದಾಗ ಚೊಕ್ಕದಾಗಿ ಬೆಳಿಲಿ ಅಂತ ದಿನನಿತ್ಯ ನಿನಗೆ ಕುಡಿಯೋದಕ್ಕೆ ಹಾಲು ಕೊಡ್ತಾ ಇದ್ದೆ. ಆ ಅಭ್ಯಾಸ ಇನ್ನು ಕೂಡ ನನ್ನಿಂದ ಹೋಗಿಲ್ಲ ಕಣಪ್ಪ. ಒಂದು ವೇಳೆ ಏನಾದರೂ ನಿನಗೆ ಹಾಲು ಕೊಡದೆ ಹೋದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಅನ್ನೋದೇ ಆಗಿಲ್ಲ. ಅದೊಂದು ಮಹಂತೇಶ, ಹೆತ್ತವಳ ಕೈಯಲ್ಲಿ ಹಾಲು ಕುಡಿದ್ರೆ ಅದು ಯಾವತ್ತಿದ್ರೂ ಕೆಡಕಾಗೋದಿಲ್ಲ ಕಣೋ, ಕೆಡಕಾಗೋದಿಲ್ಲ. ಅಮ್ಮ, ಹೆತ್ತ ಕರಣ ಪ್ರೀತಿ ತಿಳಿಯಲಿದೆ. ನಾನು ಏನೇನೋ ಮಾತನಾಡಿಬಿಟ್ಟೆನಮ್ಮ, ದಯವಿಟ್ಟು ನನ್ನನ್ನು ತಪ್ಪು ತಿಳಿಯಬೇಡಮ್ಮ. ಹಾಂ ಅಮ್ಮ, ಹಾಂ, ನಾನು ಬೆಂಗಳೂರಿನಿಂದ ಬಂದಾಗೊಮ್ಮೆ ಪ್ರತಿನಿತ್ಯ ನಿನ್ನ ಕೈಯಿಂದ ಹಾಲು ಕುಡ್ದೇ ನಾನು ಹೊರಗೆ ಹೋಗುತ್ತೇನಮ್ಮ. ತಾರಮ್ಮ ಹಾಲು. ಬ್ರಹ್ಮ ವಿಷ್ಣು ಶಿವಾಯಿಲಿ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಕೊನೆ, ಬಾಳಿಗೆ ಒಂದೇ ತೆರೆ, ಭೂಮಿಗೆ ದೈವ ಒಂದೇನೇ ತಾಯಿ. ಬಾಳಿಗೆ ಒಂದೇ ಕೊನೆ, ಜಗಕ್ಕೆ ಒಂದೇ ಕೊನೆ, ಸೃಷ್ಟಿಸೋ ದೈವ ನೀನೇ ತಾಯಿ. ಬ್ರಹ್ಮ ವಿಷ್ಣು ಶಿವಾಯಿಲಿ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ಹೊತ್ತಾಯಿತು. ಅಪ್ಪಾಜಿ ಏನಾದರೂ ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡ್ರೆ? ನೀನು ಮಾಡಿರುವ ತಪ್ಪು ನಿನ್ನ ತಂದೆಯವರ ಕಣ್ಣಿಗೆ ಬಿದ್ದ ಅವರು ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ಮಹಂತೇಶ, ನಿನ್ನ ರಾತ್ರಿ ಕುಡಿದು ಅಲಗಾಡುತ್ತಾ ಮನೆಯ ಬಾಗಿಲಿಗೆ ಬಂದೆ. ನಾನೇ ನಿನ್ನನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿ ನಿನ್ನ ರೂಮಿನಲ್ಲಿ ಮಲಗಿಸಿದೆ. ನಿನ್ನ ಮೈ ಮೇಲೆ ಅರಿವು ನಿನಗಿರಲಿಲ್ಲ, ಈ ಮನೆತನದ ಘನತೆಯ ಬಗ್ಗೆ ಪ್ರಜ್ಞೆ ಕೂಡ ನಿನಗಿರಲಿಲ್ಲ. ಆದ್ರೆ ನೀನು ಮಾಡಿರುವ ತಪ್ಪು ನಿನ್ನ ತಂದೆಯಿರುವ ಕಣ್ಣಿಗೆ ಬೀಳಲಿಲ್ಲ, ಅದು ನಾನು ಮಾಡಿರುವ ಪುಣ್ಯ. ಏನಮ್ಮ, ಏನು ಹೇಳ್ತಾ ಇದೀಯಾ? ಮಾತೇಶ, ಹೆತ್ತ ತಾಯಿಯಾಗಿ ನಾನು ನಿನಗೆ ಒಂದು ಮಾತನ್ನು ಹೇಳ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಕೋ. ನೋಡಪ್ಪ, ಇದು 10 ಜನರಿಗೆ ನ್ಯಾಯವನ್ನು ಹೇಳುವಂತ ನ್ಯಾಯವಂತರ ಮನೆತನ. ಇಂಥ ಮನೆತನದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ಮಹಂತೇಶ, ಇಂಥ ಚಿಕ್ಕ ವಯಸ್ಸಿನಲ್ಲಿ ನೀನು ಈ ರೀತಿ ಕುಡಿಯೋದು, ಜೂಜಾಟ ಆಡೋದು, ಈ ರೀತಿ ಮಾಡುತ್ತಾ ಹೋದ್ರೆ ಈ ನಿನ್ನ ಬಾಳು ಅಂಧ ಪತನಕ್ಕೆ ಏರುವುದಂತೂ ಖಂಡಿತ. ಮಹಂತೇಶ, ದುರಂತ ತಪ್ಪಿದ್ದಲ್ಲ. ಅಮ್ಮ, ನಾನೇನು ಅಂತ ದೊಡ್ಡ ಅಪರಾಧ ಮಾಡಿದ್ದೇನೆ? ಈ ಕಲಿಯುಗದಲ್ಲಿ ಕುಡಿಯುವುದಂದ್ರೆ ಅಷ್ಟೊಂದು ದೊಡ್ಡ ಅಪರಾಧವೇ ತಾಯಿ? ಕೊಲೆ, ಸುಲಿಗೆ, ಅತ್ಯಾಚಾರ ಮಾಡಿದರೆ ಅದು ದೊಡ್ಡ ಅಪರಾಧ ಆಗುತ್ತದೆ. ದುಡ್ಡಿದ್ದ ಧನಿಕರ ನಾವು ಕುಡಿಯುವುದರಲ್ಲಿ ಅದೆಂತ ತಪ್ಪಾಗುತ್ತದೆ? ಹಾಗಂತ ನೀನು ತಿಳಿದುಕೊಂಡಿದೀಯಪ್ಪ, ನಾವು ತಿಳಿದುಕೊಳ್ಬೇಕಲ್ಲ. ಮಹಂತೇಶ, ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಇಂಥ ಮನೆತನದಲ್ಲಿ ಯಾರು ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ನೀನು ಯಾವತ್ತೂ ನಿನ್ನ ತಂದೆಯರು ಘನತೆ, ಗೌರವ, ಮಾನ, ಮರ್ಯಾದೆ ಅಂತ ಬದುಕಿದ್ದವು. ಅಂತವರ ಮಗನಾಗಿ ಹುಟ್ಟಿದ ನೀನು ಯಾವ ತಪ್ಪು ಮಾಡಬಾರ್ದು ನೀ ನಿನ್ನ ತಾಯಿ ಆಸೆ. ಒಂದು ವೇಳೆ ಏನಾದ್ರೂ ನೀನು ತಪ್ಪು ಮಾಡಿದ್ರೆ ಹೋದ್ರೆ ಈ ನಿನ್ನ ಬಾಳಿಗೆ ಕೊಂದು ತಪ್ಪಿದ್ದಲ್ಲ ಮಹಂತೇಶ, ಎಚ್ಚರಿಕೆ. ತಿಳಿಯಿತಮ್ಮ, ಹೆತ್ತವರ ಆಜ್ಞೆ. ಅಮ್ಮ, ಇನ್ನು ಮುಂದೆ ನಾನು ಯಾವ ತಪ್ಪು ಮಾಡಲಾರೆ. ನಿನ್ನ ಪಾದ ಮುಟ್ಟಿ ಹಾನಿ ಮಾಡಿ ಹೇಳುತ್ತೇನೆ, ಇನ್ನು ಮುಂದೆ ನಾನು ಯಾವ ತಪ್ಪು ಮಾಡಲಾರಮ್ಮ. ಅಮ್ಮ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಅಪ್ಪಾಜಿ ಹತ್ತಿರ ಒಂದು 10,000 ರೂಪಾಯಿ ಇಸಿದು ಕೊಡಮ್ಮ, ಇಸಿದು ಕೊಡು. ಮಹಂತೇಶ, 10,000 ಇಕ್ಕು, 20,000 ಹಣವನ್ನು ಬೇಕಾದ್ರೆ ಇಸಿದು ಕೊಡ್ತೀನಿ. ನೀನು ಓದಿ ವಿದ್ಯಾವಂತನಾದ್ರೆ ನನಗೆ ಅಷ್ಟೇ ಸಾಕು ಕಣಪ್ಪ, ಅಷ್ಟೇ ಸಾಕು. ಮಹಾದೇವಿ, ಮಹಾಂತೇಶ ಮತ್ತು ನೀನು ಏನೋ ಗುಸುಗುಸು ಮಾತಾಡ್ತಾ ಇದ್ದೀರಲ್ಲ? ಏನೂ ಇಲ್ಲ ರೀ,
ಮಾಂತೇಶ ಬೆಂಗಳೂರಿಗೆ ಹೋಗ್ಬೇಕಂತೆ, ಅದಕ್ಕೆ ಅವನಿಗೆ 10,000 ಹಣ ಬೇಕು ಅಂತ ಕೇಳ್ತಾ ಇದ್ದ. ಕೊಟ್ಟು ಕಳಿಸಿ ಅವನಿಗೆ. ಮಹಾದೇವಿ, ಮಗನಿಗೆ 10,000 ರೂಪಾಯಿ ಕೊಡೋದಕ್ಕೆ ಅವ್ನು ನನ್ನನ್ನೇ ಕೇಳಬೇಕಲ್ಲಿ, ನೀನೇ ಕೊಟ್ಟು ಬಿಟ್ರೆ ಆಯ್ತಲ್ಲ. ಮಾಂತೇಶ, ಮಾಂತೇಶ, ಏನು ಹೇಳಿ ಅಪ್ಪಾಜಿ? ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಚೊಕ್ಕದಾಗಿ ತುಂಬಿರಲಿ ಮಗನೇ, ಚೊಕ್ಕದಾಗಿ ತುಂಬಿರಲಿ. ಈ ಜನರ ಕಣ್ಣಲ್ಲಿ ನೀನು ಬಂಗಾರದ ಗೊಂಬೆ ಅಂತ ಕಾಣಬೇಕು ಮಾಂತೇಶ, ಬಂಗಾರದ ಗೊಂಬೆ ಅಂತ ಕಾಣಬೇಕು. ಅಪ್ಪಾಜಿ, ತಿಳಿತಪ್ಪಾಜಿ, ನಿಮ್ಮ ಮಾತಿನ ಅಂತರವನ್ನು ನಾನು ಅರ್ಥ ಮಾಡಿಕೊಂಡೆ. ಆದರೆ ಅಪ್ಪಾಜಿ, ನಿಮ್ಮ ಮಗನ ಮೇಲೆ ಒಂದು ಸ್ವಲ್ಪ ನಂಬಿಕೆ ಇಡಿ. ಮಾಂತೇಶ, ಮಾಂತೇಶ, ಮನೆಗೆ ನೀನೊಬ್ಬನೇ ಮಗ. ಮಾಂತೇಶ, ಗಂಡಂದ್ರು ನೀನೇ, ಹೆಣ್ಣಂದ್ರು ನೀನೇ. ಮಾಂತೇಶ, ಈ ಮನೆತನದ ಸರ್ವಾಧಿಕಾರಿಯಾಗಿ ಬೆಳೆಯಬೇಕಾದವನು ನೀನು. ಮಾಂತೇಶ, ನಾನೊಂದು ಮಾತು ಹೇಳ್ತೀನಿ ಕಡು. ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ, ಪ್ರೇಮವೆಂಬ ಕಾಳು ಕಡಿಗಳನ್ನು ಹಾಕಿ ಶಿವಶರಣರ ಮೆಟ್ಟದಲ್ಲಿ ಬೆಳೆಯುವ ಗಿಣಿಯಾಗಬೇಕೆಂಬುದೇ ನನ್ನ ಆಶೆಕನು, ಗಿಣಿಯಾಗಬೇಕೆಂಬುದೇ ನನ್ನ ಆಸೆ. ಆ ಹಕ್ಕಿ ರೆಕ್ಕೆ ಬೆಲೆತೆ ಮೇಲೆ ಕುಕ್ಕಿ ತಿನ್ನುವ ರಣಹತ್ತಾಗಬಾರದು ಕನು, ರಣಹತ್ತಾಗಬಾರದು. ಇದು ನಿನಗೆ ಮುನ್ನೆಚ್ಚರಿಕೆ ಮಾಂತೇಶ, ಮುನ್ನೆಚ್ಚರಿಕೆ. ಅಪ್ಪಾಜಿ, ತಿಳಿತಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ. ಈ ಶಿವಶರಣ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿನಿ ನಾನು. ಈ ಮಾನ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ, ನೀತಿ, ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನೆಂದು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪಾಜಿ, ನಿಮಗೆ ಮಾತು ಕೊಡ್ತಾ ಇದ್ದೀನಿ. ನಿನ್ನನ್ನು ನಂಬುತ್ತೇನೆ ಕಣು. ಹೆತ್ತವರು ಮಗನನ್ನು ನಂಬದಿದ್ರೆ ಮತ್ತಾರನ್ನು ನಂಬಬೇಕು ಕಣು, ನಾವು ಮತ್ತಾರು ನಂಬಬೇಕು. ಏನೋ ರುದ್ರ, ನಮಸ್ಕಾರ. ನಮಸ್ಕಾರ. ಬೆಂಗಳೂರಿಂದ ಯಾವಾಗ ಬಂದಿರಿ? ಆರಾಮಿದ್ದೀರೇನ್ರಿ? ಆರಾಮಿದ್ದೀನಿ ರುದ್ರ, ನೀನು ಆರಾಮಿದ್ಯಾ? ಹೌದ್ರಿ ಅಪ್ಪ, ನಿಮ್ಮ ಪುಣ್ಯದಿಂದ ಆರಾಮದೀನ್ರಿ. ಹಾ, ಬೆಂಗಳೂರಿಂದ ಬಂದ ಮೇಲೆ ಇನ್ನೊಂದು 4 ದಿವಸ ಇರಬಾರ್ದ್ರಿ? ಇಲ್ಲ ರುದ್ರ, ನಂದು ಅರ್ಜೆಂಟಾಗಿ ಕೆಲಸ ಇದೆ, ಅದಕ್ಕಾಗಿ ನಾವು ಹೋಗಲೇಬೇಕಾಗಿದೆ. ಮತ್ತೆ ಸಮಯ ಸಿಕ್ಕಾಗ ಬರ್ತಾನಲ್ಲ. ಏ ಮಾಂತೇಶ, ರುದ್ರ, ನೀನು ಒಳಗಡೆ ಸುಟ್ಕಸಿದೆ, ಅದರಲ್ಲಿ 50,000 ರೂಪಾಯಿ ಹಾಕಿ ಪ್ಯಾಕ್ ಮಾಡಿ ಕಳಿಸೋದನ್ನ. ಮಾಂತೇಶ, ಬೆಂಗಳೂರಿಗೆ ಹೋದ ತಕ್ಷಣ ಈ ನಿನ್ನ ತಾಯಿನ ಮರ್ತು ಬಿಡಬೇಡ್ವು. ಆಗಾಗ ಫೋನ್ ಮಾಡ್ತಾ ಇರು, ಸರಿಯಾದ ಟೈಮ್ಗೆ ಊಟ ಮಾಡು, ಸರಿಯಾದ ಟೈಮಿಗೆ ನಿದ್ದೆ ಮಾಡೋ. ಮಾಡ್ತೀನಿ. ಏನು ಸಿಗ್ನಲ್ ಮಾಡಕತ್ತಿಲ್ಲ ಮಾದೇವಿ ಮಗನಿಗೆ? ಏನೂ ಇಲ್ಲ ರೀ, ಆ ಊಟ ನಿದ್ದೆ ಸರಿಯಾದ ಟೈಮ್ಗೆ ಮಾಡಪ್ಪ ಅಂತ ಹೇಳ್ತಾ ಇದ್ದೆ. ಅಮ್ಮ, ಅಪ್ಪಾಜಿ ನೀನು ಚೆನ್ನಾಗಿ ನೋಡ್ಕೋ. ಸರಿಯಪ್ಪ. ಸರಿಯಾರ, ನನ್ನ ಮಗಳ ಬೆಂಗಳೂರಿನಾಗದಾಡ್ರ. ಈ ವರ್ಷ BA ಮುಗ್ದೈತ್ರಿ. ನನ್ನ ಮಗಳ ಭೇಟಿ ಆದ್ರೆ ನಾವೆಲ್ಲರೂ ಚೆನ್ನಾಗಿದ್ದೀವಂತ ಹೇಳ್ತೀರೇನ್ರಿ ಅಪ್ಪ? ಅದೀನಿ. ಏನು ರುದ್ರ, ಬೆಂಗಳೂರಿನಲ್ಲಿ ಯಾವ ಕಾಲೇಜು, ಎಲ್ಲಿ ಅಂತ ಹುಡುಕ್ಬೇಕು? ನಿನ್ನ ಮಗಳ ವಿಳಾಸ ಆದ್ರು ಇದೇನಂತ? ಹಾ, ಧನ್ಯಾರ ಬರ್ತಾ ಬಂದೇನು ನೋಡ್ರಿ ಅಪ್ಪ. ಇನ್ನೇನು ಬಂದಾಗ ಕೊಡ್ತೀನಿ ನೋಡ್ರಿ ಅಪ್ಪಾರ. ಧನ್ಯಾರ, ಮಾತೇಶ್ ಧನ್ಯಾರನ ಬೆಂಗಳೂರು ತನ ಬಿಟ್ಟು ಬರ್ತೀನಿ ರೀ ಅಪ್ಪ. ನಾನು ಹೋಗಿ ಬಾರದ್ರ, ದೇವರು ನೀವು ಒಳ್ಳೇದೇ ಮಾಡಲಿ, ಹೋಗು. ಅಮ್ಮ, ಅಪ್ಪ, ನಮಗೆ ಆಶೀರ್ವಾದ ಮಾಡಿ, ನಾನು ಬೆಂಗಳೂರಿಗೆ ಹೋಗಿ ಬರ್ತೇನೆ. ಅಮ್ಮ, ಅಪ್ಪ, ಹೋಗಿ ಬರ್ತೀನಿ. ಸರಿಯಪ್ಪ, ಹೋಗಿ ಬಾ. ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ಮಹಾದೇವಿ, ಮಾಂತೇಶ ಎತ್ತರವಾಗಿ ಬೆಳೆದು ಬಿಟ್ಟಕನೆ ನೋಡು. ಈಗ ನಮ್ಮ ವಯಸ್ಸಾಗುತ್ತೆ ಗೊತ್ತಾಗ್ತಾ ಇಲ್ಲ. ಹೌದು ರೀ,
ನನ್ನ ಮಗನಂತಹ ಮಹಾಂತೇಶನಂತ ಮಗನನ್ನು ಪಡಿಬೇಕಾದ್ರೆ ಪುಣ್ಯ ಮಾಡಿದ್ದೀನಿ ನೋಡೋ. ಹೇಗೋ ಅವನ ಓದ್ ಮುಗೀತು, ಮುಂದಿನ ವಿಚಾರ ಆಮೇಲೆ ಮಾಡೋಣ. ಇದೇ ರೀತಿ ಮಾತಾಡ್ತಾ ನಿಲ್ತಿರೋ ಅಥವಾ ಊಟ ಏನಾದ್ರು ಮಾಡೋದಕ್ಕೆ ಬರ್ತಿರೋ ಹೇಗೆ? ಏ ಮಹಾದೇವಿ, ಏನ್ರಿ ಮಗನನ್ನು ಪಡಿಬೇಕಾದ್ರೆ ಪುಣ್ಯ ಮಾಡಿದ್ಯಾ, ಆದ್ರೆ ನಾನ್ ನಿನ್ನನ್ನು ಪಡಿಯಾಕ ಬಹಳ ಪುಣ್ಯ ಮಾಡಿದ ಕಲೆ. ಗಂಡಾಗಿ ಹುಟ್ಟಿದರೆ, 7 ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದೇ ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ ನಾ ಕಂಡೆ ದೇವಯ ರೂಪ, ನನ್ನ ಬಾಳಿನ ನಂದ ದೀಪ. ಹಲೋ ಅಂಬಿಕಾ, ಹಲೋ ಅರವಿಂದ್, ಇದೇನಿದು ಅಪರೂಪಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಈ ಕಡೆ ಹೊರಟಿದ್ರಲ್ಲ ನೀವು? ಹಲೋ ಅಂಬಿಕಾ, ಪ್ರತಿನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸಿನಲ್ಲಿ ಏನನ್ನೇ ಕಳೆದುಕೊಂಡಂತೆ ಭಾಸವಾಗುತ್ತದೆ. ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ಆ ನಿಮ್ಮ ಹೃದಯ ಹಂದರದಲ್ಲಿ ಶಾಶ್ವತವಾಗಿರಲು ಪನ ತೊಟ್ಟಿದೆ ಈ ನನ್ನ ಮನ. ಪ್ರೀತಿಯ ಸಂಕೇತವಾಗಿ ಬಂದಿರುವ ಈ ನಮ್ಮ ಪ್ರೀತಿ ಮುಂದೊಂದು ದಿನ ನೀವೇ ನನ್ನ ಭಾವಿ ಪತಿ ಅಂತ ನಾನು ಈಗಾಗಲೇ ತಿಳಿದುಕೊಂಡಿದ್ದೇನೆ. ಅಂದ ಮೇಲೆ ಅದಕ್ಕೆ ಭಯ ಪಡುವಂತ ಕಾರಣವೇ ಇಲ್ಲ. ಎಷ್ಟೇ ಆದರೂ ನೀವು ನನ್ನ ತಾಯಿ ತಮ್ಮ ಅಂದ ಮೇಲೆ ಎಂದಿದ್ದರೂ ನಾನು ನಿಮ್ಮೊಳೆ ಅಲ್ವೇ?
ಆದರೂ ಅಂಬಿಕಾ, ಆ ಬ್ರಹ್ಮನ ಹಣೆ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮ್ಮ ಮದುವೆಗೆ ಯಾವುದೇ ಅಡೆತಡೆಗಳು ಬರಲಾರವು. ನಮ್ಮ ಗುರಿ ಮುಟ್ಟುವವರೆಗೂ ನಮ್ಮನ್ನು ಹೆತ್ತವರಿಗೆ ನಾವೆಂದೂ ವಿರೋಧಿಗಳಾಗಬಾರದು. ಅದರ ಬಗ್ಗೆ ವಿಚಾರ ಮಾಡುವಂತ ಅವಶ್ಯಕತೆನೇ ಇಲ್ಲ ಅರವಿಂದ್. ಎಂದು ನನ್ನ ತಾಯಿ ತೀರಿ ಹೋದ್ರು ಅಂದಿನಿಂದ ಇಂದಿನವರೆಗೂ ನನ್ನ ತಂದೆಯವರು ಮುದ್ದಾಗಿ ಬೆಳೆಸಿ ವಿದ್ಯೆ ಬುದ್ಧಿಯನ್ನು ಕಲಿಸಿ ನನ್ನ ಮನೆ ಗೆದ್ದವರೊಂದಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಆ ನನ್ನ ತಂದೆಯವರು. ನಾಳೆನೇ ಈ ವಿಷಯವನ್ನು ನನ್ನ ತಂದೆಯವರಿಗೆ ತಿಳಿಸುತ್ತೇನೆ. ಅವರು ನಿಮ್ಮನ್ನು ಒಪ್ಪಿಕೊಳ್ಳುತ್ತಾರೆಂಬ ನಂಬಿಕೆ ನನ್ನಲ್ಲಿದೆ ಅರವಿಂದ್. ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ? ಅರವಿಂದ್, ಕೆಟ್ಟದನ್ನು ಯಾವಾಗಲೂ ವಿಚಾರ ಮಾಡಬಾರ್ದು, ಯಾವಾಗಲೂ ಒಳ್ಳೆಯದನ್ನೇ ವಿಚಾರ ಮಾಡಬೇಕು. ಅಂದಾಗ ಮಾತ್ರ ಆ ದೇವರು ನಮ್ಮಿಬ್ಬರ ಪಾಲಿಗೆ ಒಳ್ಳೆಯದನ್ನೇ ಮಾಡ್ತಾನೆ. ನನ್ನ ಬಯಕೆ ಬಾಗಿಲು ಯಾವತ್ತೂ ಮುಚ್ಚೋದಿಲ್ಲ. ಒಂದು ವೇಳೆ ನನ್ನ ತಂದೆಯವರು ನಮ್ಮ ಇಬ್ಬರ ಪ್ರೀತಿಗೆ ಒಪ್ಪಿಕೋದೆ ಹೋದರೆ ಈ ನಮ್ಮ ಪ್ರೀತಿಯಲ್ಲಿ ಎಷ್ಟೇ ಪ್ರಳಯ ಆದರೂ ಚಿಂತೆ ಇಲ್ಲ. ಪ್ರಾಣದ ಹಂಗನ್ನು ತೊರೆದು ನಾನು ನಿಮ್ಮ ಬಹಳ ಸಂಗಾತಿಯಾಗಿ ಬಾಳುತ್ತೇನೆ. ನಾನು ಹೇಳುವ ಮಾತು ಆ ಸ್ವರ್ಗದಲ್ಲಿರುವ ಶಿವನ ಸಾಕ್ಷಿಯಾಗಿದೆ. ನೀವೇ ಏನು ನನ್ನನ್ನು ಮರೆತು ಬೇರೆ ಒಂದು ಹೆಣ್ಣನ್ನು ಮದುವೆ ಆದರೆ? ಅಂಬಿಕಾ, ಒಂದು ವೇಳೆ ನಾನು ನಿನ್ನ ಮರೆತು ಬದುಕುವ ಶಕ್ತಿ ನನ್ನಲ್ಲಿಲ್ಲ. ನಾನು ನನ್ನ ಮನದಲ್ಲಿ ನಿನ್ನನ್ನು ಮರೆತು ಬದುಕುವ ಚಿಂತೆಯಂತೂ ಯಾವತ್ತೂ ಮಾಡಿಲ್ಲ. ನಾನು ಸತ್ತರೂ ನಿನ್ನೊಂದಿಗೆ ಸಾಯುತ್ತೇನೆ, ಬದುಕಿದರೂ ನಿನ್ನೊಂದಿಗೆ ಸಾಯುತ್ತೇನೆ. ನನ್ನ ರೋಮ ರೋಮದಲ್ಲಿಯೂ ನೀನೇ ತುಂಬಿಕೊಂಡಿರುವೆ ಕಣೆ, ನೀನೇ ತುಂಬಿಕೊಂಡಿರುವೆ. ನಾನು ಅಷ್ಟೇ ಅರಿವಿ, ಈ ನನ್ನ ದೇಹದ ದೇವರೇ ನೀವು ಅಂತ ನಾನು ಈಗಾಗಲೇ ತಿಳಿದುಕೊಂಡಿದ್ದೇನೆ. ನೋಡಿ, ಈಗಾಗಲೇ ನಮ್ಮಿಬ್ಬರ ವಿಷಯವನ್ನು ಮನೆಯಲ್ಲಿ ತಿಳಿಸಿ ಹೆತ್ತರ ಒಪ್ಪಿಗೆಯನ್ನು ಪಡೆದು ಆದಷ್ಟು ಬೇಗ ಮದುವೆ ಎಂಬ ಆ ಧೋನಿಯಲ್ಲಿ ನಗು ನಗುತ್ತಾ ಬಾಳಿದ್ರೆ ನಮ್ಮ ಬಾಳು ಸ್ವರ್ಗ ಸುಖ ಅಲ್ಲವೇ ಆನಂದ್? ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇದಾವುದು ನನಗೆ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ, ಗುಣವಂತೆಯ ಸೌಂದರ್ಯ ತುಂಬಿಕೊಂಡಿರುವ ಶ್ರೀಗಂಧದ ಸೌಂದರ್ಯದ ಗಣಿಯೇ ನೀನಾಗಿರುವಾಗ ಚಿನ್ನ, ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು ಕಣೆ, ಕೀಳಾಗಿ ಕಾಣುವುದು. ಅದೆಷ್ಟು ಬೇಗ ಅರ್ಥ ಮಾಡಿಕೊಂಡಿದ್ದೀರಾ ಈ ನನ್ನ ಗುಣವನ್ನು? ನೋಡಿ, ನೀವು ತುಂಬಾ ಹೊಗಳ್ತಾ ಇದ್ದೀರಾ ಅರವಿಂದ್. ಅಂಬು, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆಯರು ತೃಣ ಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಚಿನ್ನ, ಬಂಗಾರದ ಬಟ್ಟಲವನ್ನು ಹಿಡಿದುಕೊಂಡು ಸುತ್ತಾಡಿದರೂ ನಿನ್ನಂತಹ ಸೌಂದರ್ಯವತಿ ಸಿಗಲು ಸಾಧ್ಯವೇನೆ? ನೀನು ಅಪ್ಪಟ ಚಿನ್ನ ಕಣೆ, ಅಪ್ಪಟ ಚಿನ್ನ. ಚಿನ್ನ ವಾಸಿಸುವ ವಸ್ತಿ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನಿನ್ನನ್ನು ಬಂಗಾರದ ಗಿನಿ ಎಂದು ಈ ನನ್ನ ಹೃದಯದಲ್ಲಿ ಭದ್ರವಾಗಿಟ್ಟಿಕೊಂಡಿದ್ದೇನೆ ಕಣೆ, ಭದ್ರವಾಗಿಟ್ಟಿಕೊಂಡಿದ್ದೇನೆ. ಮತ್ತೆ ಯಾರಾದ್ರೂ ಕದ್ದಾರು ಜೋಕಿ ಆಗಿರ್ಲಿ ಅರವಿಂದ್. ಹೇ ಅಂಬು, ಕದಿಯಲು ಅದೇನು ಹೊರಗಿನವರ ವಸ್ತುವೇನೆ? ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಡೆ ಇದೆ. ನಿನ್ನ ಅಂತರಾಳ ನನ್ನೆದೆಯೊಳಗಡೆ ಬಚ್ಚಿಕೊಂಡಿದ್ದೇನೆ. ಅದನ್ನ ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ ಕಣೆ, ಯಾರಿಂದಲೂ ಸಾಧ್ಯವಿಲ್ಲ. ಸರಿ, ಆದಷ್ಟು ಬೇಗ ನಮ್ಮ ಮನೆಯಲ್ಲಿ ವಿಷಯವನ್ನು ತಿಳಿಸಿ ಬೇಗ ಮದುವೆ ಆಗೋಣ. ನೋಡಿ, ನಾಳೆನೇ ನನ್ನ ತಂದೆಯವರಿಗೆ ಕಾಗದ ಬರೆದು ವಿಷಯ ಏನು ಅಂತ ನಾನು ತಿಳಿಸ್ತೇನೆ. ಅಂದಾಗೆ ಅರವಿಂದ್, ನನ್ನ ತಂದೆಯವರು ವರದಕ್ಷಿಣೆ ಇಷ್ಟು ಅಂತ ಕೇಳಿದ್ರೆ ನಾನು ಏನು ಅಂತ ಹೇಳಬೇಕು? ಹೇ ಅಂಬು, ಹಾಗೇನಾದರೂ ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನವನ್ನು ಕೊಡು ಎಂದು ಹೇಳು ಸಾಕು. ಹೌದಾ? ಅಷ್ಟೊಂದು ಚಿನ್ನ ನನ್ನ ತಂದೆ ಎಲ್ಲಿಂದ ತರಬೇಕು ಅರವಿಂದ್? ಏ ಅಲ್ಲ ಕಣೆ, ನೀನು ಮದುವೆಯಾಗಿ ನನ್ನ ಮನೆಗೆ ಬಂದರೆ ನೀನೇ ಚಿನ್ನ ಬಂದ ಹಾಗಲ್ವೇನೆ? ಹೌದೌದು, ಸಾಕು ಮಾಡಿ ಆ ನಿಮ್ಮ ಮಾತುಗಳನ್ನು. ಮತ್ತೆ ನಾನು ನಿಮ್ಮ ಮುಂದೆ ನಿಂತ್ರೆ ಕವಿಗಳಾಗಿ ಬಿಡ್ತೀರಿ ಏನೋ ಅನ್ನೋ ಭಯ, ಆತಂಕ ಕಾಡ್ತಾ ಇದೆ ನನ್ನನ್ನು.
ಹೌದು ಅಂಬಿಕಾ, ನೀನು ನಿನ್ನ ಮೇಲೆ ಸೌಂದರ್ಯದ ರಾಶಿಯನ್ನೇ ಕಟ್ಟಿಯಾಗಿದೆ. ಇನ್ನು ನೀನು ನನ್ನ ಜೊತೆಗೆ ಹಾಡುವ ಸಿರಿಕಂಠದ ಕೋಗಿಲೆ ಜೊತೆಯಾಗಬೇಕಾಗಿದೆ. ಆ ಸಿರಿಕಂಠ ನೀನಾಗುವೆಯೇನೆ? ಸರಿ ಅರವಿಂದ್, ನಾನಿನ್ನು ಬರ್ತೀನಿ. ಬಾಯ್. ಮಾಡಿ ಮಾರಿ ಒಂದು ಹೆಣ್ಣು ನಾಯಿಗೆ ಎರಡು ಗಂಡು ನಾಯಿ ಗಂಟೆ ಬಿದ್ದಂಗ ಒಂದು ಸೌ ನನ್ನ ಬೆನ್ನ ಹತ್ತೆ ಗಂಟೆ ಬೀಳ್ತಾವು ಅಂತೀನಿ. ಅಲ್ಲ ಅದೇನು ಹೇಳ್ತಾರಲ್ರಿ, ಅವ್ನು ನರ್ಸನ್ ಮದುವೆ ಆಗ್ಬೇಕಾದ್ರ ಅವ್ ನಾ ಮುಂದತ್ ಬರ್ತಾನ, ಇವನು ಮದುವೆ ಬೇಕಾದ್ರೆ ಇವ್ ಮುಂದೆ ಬರ್ತಾನ. ನನ್ನ ಬಾಳೆ ಹೆಂಗೆ ಆಗೈತಿಪ್ಪ ಅಂದ್ರ ಅದೇನು ಅಂತಾರಲ್ರಿ, ಡಬಲ್ ಬಸ್ನ್ಯಾಗ ಒಂದ ಡ್ರೈವರ್ ಹೋಗಿ ಇಬ್ರು ಡ್ರೈವರ್ ಗಂಟೆ ಬಿದ್ದಂಗ ನನ್ನ ಬಾಳೆಗೆ ಗಂಟೆ ಬಿದ್ದವ್ರು ಅಂತೀನಿ. ಇದ್ರೊಳಗೆ ನಾನು ಯಾರು ಮದುವೆ ಆಗಲಿ ಅಂತ ಯಾರು ನಿರ್ಧಾರ ಮಾಡಲಿ ನನ್ನ ಕೈ ಹಿಡಿಲಿ ಏನಾಕತ್ತೀನಿ. ಏನು ಮಾಡೋದು, ಹೆಂಗಿದ್ರು ಹೆಂಗೋ ಆಗೈತಿ, ಏನಿದ್ರು ಏನೋ ಆಗೈತಿ. ಏನಾರ ಮಾಡಿ ಹೆಂಗಾರ ಮಾಡಿ ಒಬ್ಬನಾರ ಮದುವೆ ಆಗ್ಬೇಕಾದ್ರೆ ನಾವು ನನ್ನ ಮನಸ್ಸಿಗೆ ಬರುವಲ್ಲ. ನನ್ನ ಮನಸ್ಸು ಒಂದು ಸೌನ ನೀನೇ ಬೇಕು ನೀನೇ ಬೇಕತ್ತೈತಿ. ನಾ ಏನು ಮಾಡಲಿ ಅಂತೀನಿ. ಸಿಟ್ಟಾಗ ಬ್ಯಾಡನೆ ಹುಡುಗಿ ಸಾಟ ಇದಂಗ ಕಂಪನಿ ಪಾಠ, ಏನಾಯ್ತು ಹುಡುಗಿ ಸಾಟ ಇದಂಗ ಕಂಪನಿ ಪಾಠ, ನೋಡಿ ಸಾಟ ದಮೈ ಮಾಟ ಅಯ್ಯಪ್ಪೋ ಗಾಡಿ ಕಾಟ, ನೋಡಿ ಸಾಟ ದಮೈ ಮಾಟ ಅಯ್ಯಪ್ಪೋ ಗಾಡಿ ಕಾಟ. ಹುಡುಗಿನ ನೋಡಿ ಬಟ್ಟ ಹೋಗೆ ತಿಂದಲ್ಲಿ ಕೆಟ್ಟ ಸಣ್ಣ ಇಲ್ಲ ವಿಠಲ ಶ್ರೀಗೋಟ. ಹುಡುಗಿನ ನೋಡಿ ಬಟ್ಟ ಹೋಗೆ ತಿಂದಲ್ಲಿ ಕೆಟ್ಟ ಸಣ್ಣ ಎಲ್ಲ ವಿಠಲ ಶ್ರೀಗೋಟ. ನಾ ಇಲ್ಲೇ ಅದನ್ನಲ್ಲ, ಮೈಸೂರು ಮಹಾರಾಜ ಇದ್ದಂಗ. ಯವ್ವಾ ನನ್ನ ಮೈಸೂರು ಮಹಾರಾಜ ನೀ ನಿಮ್ಮವನು ಪೋತ್ ರಾಜ ಅಲ್ಲ. ನಿನ್ನ ಮಕ್ಕ ನೋಡಿದ್ರೆ ನಾನು ಮುಚ್ಕೊಂಡ ಬಿಡ್ತೈತಿ. ಏನು ಮುಚ್ಕೋತೈತಿ ನಿಂದ? ಸೀರೆ ಸೆರಗೋ ಮರಾಯ ಅಂತೀನಿ. ಅಲ್ಲ ಮಕ್ಕ ನೋಡಿದ್ರೆ ಹೆಂಗಿರ್ಬೇಕಂದೆ, ಹೂ ಅರಳ್ದಂಗ ಅರತಾ ಇರ್ಬೇಕು ಅಂತ ಮಕ್ಕದವ. ಎಲ್ಲಿದಾನೋ ಎಲ್ಲಿಲ್ಲೋ ಅಂತ ಮಕ್ಕದವ ನನಗೆ ಸಿಗ್ಬೇಕಲ್ಲ ಅಂತೀನಿ. ಬರ್ತಾನ ಏ ಲಂಗಾದ ಅವನ್ಯಾಗ ಮಸ್ತ ಕಾಣ್ತಿಲ್ಲ ಅವನ್ಯ ಓಡಿ ಬಂದ ಲಾವಣ್ಯ ಲಾವಣ್ಯ ಲಂಗಾದವನ್ಯ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರ್ ಅಪ್ಪ ಹುಚ್ಚಾರಾಗಿರಪ್ಪ. ಕಣ್ಣೆ ಮಾತು ನರಕಾಗೋದೆ ಬೆಂಬರಾಗ್ತೈಯಪ್ಪ. ಹುಡುಗ್ಯಾರಂದ್ರೆ ಡೇಂಜರ್ ಅಪ್ಪ ಹುಚ್ಚಾರಾಗಿರಪ್ಪ. ಕಣ್ಣೆ ಮಾತು ನರಕಾಗೋದೆ ಬೆಂಬರಾಗ್ತೈಯಪ್ಪ. ಏ ಶಿರೋಳ ಪೋರಿ ಸೀರೋಳ ಪೋರಿ ಬಂದಾಳ ಮಾರಿ ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲ ಮನಸ್ಸಾಗಿ ಬಂದೀನಿ ತವ್ವಾರಿ, ನಿನ್ನ ಮೇಲ ಮನಸ್ಸಾಗಿ ಬಂದೀನಿ ಹೂವಾರಿ, ಉಚ್ಚರಿಸ ಬ್ಯಾಡ ನೀ ಪೋರಿ. ಏ ಹುಡುಗಿ ಹೇ ಹುಡುಗ ಚುಟ್ಟು ಚುಟ್ಟು ಎಲ್ಲಿ ಅವನು ಕೇಳ ಎಲ್ಲಿ ಇಲ್ಲೇ ಚುಟ್ಟು ಚುಟ್ಟು ಅನ್ನತೈತಿ ನನಗ ಚುಮು ಚುಮು ಆಗತೈತಿ, ಚುಟ್ಟು ಚುಟ್ಟು ಅನ್ನತೈತಿ ನನಗ ಚುಮು ಚುಮು ಆಗತೈತಿ. ಮಾವನಿನ ಲವ್ ಬಾಲ ಲೈಸ ಹೋಗಿ ಬಾರ ಟಿಂಗ ಟಕ ಡ್ಯಾನ್ಸ. ಹುಡುಗನಿನ ಲವ್ ಬಾಲ ಲೈಸ ಹೋಗಿ ಬಾರ ಟಿಂಗ ಟಕ ಡ್ಯಾನ್ಸ. ನಾನಿನ್ನ ಮಿಸ್ಸೆಸ್
ಮಗ ಏನ ಹುಡುಗಿ ಹುರು ಹುರು ಎಲ್ಲಿ ಪಾವ್ ಪಾವ್ ಎಲ್ಲಿ ಆಗ ನಿನಗೆ ಎಲ್ಲಿ ನಗಾಕತ್ತಿತ್ಲ ನನಗ ದಯವಿಟ್ಟು ನನಗಿಲ್ಲಪ್ಪ ಹಂಗ ಚುಟ್ಟು ಚುಟ್ಟು ಅಂತ ಇದ್ದ ಮೆಲ್ಲಕ ಬರಬೇಕಾ ಗಲ್ಲಕ ಡಿಂಪಲ್ ಬೀಳಬೇಕಾ ಗಲ್ಲಕ ಡಿಂಪಲ್ ಬೀಳಬೇಕಾ ಶಾಂಪಲ್ ತೋರಿಸಕ ಸಂತಿ ಹಿಡಿದ ಸಾವಕಾಶ ಬರಬೇಕಾ ಹುಡುಗಿ ಶಾಂಪಲ್ ತೋರಿಸಕ ಸಂತಿ ಹಿಡಿದ ಸಾವಕಾಶ ಬರಬೇಕಾ ಏ ಸುಂದ್ರಿ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀಯ ಇಲ್ಲೇ ಅದಾನೆ ಹೈದರಾಬಾದ್ ನಿಜಾಮುದ್ದೀನ್ ಅಯ್ಯೋ ನಾನು ಹೈದರಾಬಾದ್ ನಿಜಾಮ ನಿನ್ನ ಮಕಾರ ನೋಡ್ಕೊಂಡು ಇಲ್ಲ ಅಲ್ಲ ಮದುವೆಗೆ ಸಹಿತ ನಿನ್ನ ಮದುವೆ ಆಗಕ್ಕೆ ಒಲ್ಲೆ ಅಂತಾಳ ಅಂತಾದ್ರಾಗ ನಾ ನಿನ್ನ ಮದುವೆ ಆಗ್ಲಿ ನಿಜಾಮತ್ತ ಸುಂದ್ರಿ ಮತ್ ಯಾರನಾರ ಮದುವೆ ಐತಿ ಅವನ್ ನೋಡ್ರ ಅವ ಅಲ್ಲೈತಿ ನಾನ್ ನೋಡ್ರ ನಾನು ಅಲ್ಲೈತಿ ಏನ್ ನಿಂದ ಬಂಗಾರದೈತು ಬೆಳ್ಳಿ ಏನಿನ ಬಂಗಾರ ಹೈತೈತೇನ ನಿನಗೇನು ಬೆಳ್ಳಿ ಹೈತೈತೇನ ಬಂದರ ಬರ್ತೀನಿ ಹೋದರ ಹೋಗ್ತೀನಿ ಬಂದರ ಬರ್ತೀನಿ ಹೋದರ ಹೋಗ್ತೀನಿ ನೀಯವ ಕೇಳವ ಅಕ್ಕ ನೀಯವ ಕೇಳವ ನೀಯನ ಬಂದರ ಕೊಡ್ತೀನಿ ಹಂಗಲ್ಲ ಮೈಯ ಎಲ್ಲಾರ್ದು ಇದ್ದಂಗ ಇರ್ಲ ನಿಂದು ಏ ಸುಂದ್ರಿ ಅವಂಗೂ ಒಲ್ಲೆತ್ತಿ ನನಗೂ ಒಲ್ಲೆತ್ತಿ ನಿನ್ನ ಕಣ್ಣಾಗ ನಾವು ಗಂಡಸರ ಹಂಗಾರೆ ಕಾಣ್ತೀವೋ ಏನ ನೀ ಎಲ್ಲ 10 ನಂಬರ್ ಹಂಗ ಕಾಣಾಯ್ತದೀವೋ ನೀ ಎಲ್ಲ ಗಂಡಸರಂಗ್ ಕಾಣಕತ್ತಿ ನಿಜ ಆದ್ರ ಇಬ್ಬರನ್ನ ಯಾರನ್ನತ್ ಮದುವೆ ಆಗ್ಲಿ ನೋಡ್ ಸುಂದ್ರಿ ನಾ ಅಂತೂ ನಿನ್ನ ಬಾಳ ಪ್ರೀತಿ ಮಾಡತ್ತೇನೆ ಮತ್ತ ನೀ ಯಾವ್ದು ಪರೀಕ್ಷೆ ಇಡ್ತೀಡ ಈ ಬೆಂಕಿ ಕುಣಿಯಾಗ ತಕ ಕುಣಿ ಅಂದ್ರ ಕುಣಿತು ನೋಡ ಮತ್ತ ಮಂಗ್ಯಾಡ್ಸ್ಕೊಂಡ ನೀ ಬೆಂಕಿ ಕುಣ್ಯಾಗ ಕುಣದಿ ಅಂದ್ರ ನಾ ಏನೈತ್ ನೋಡಿಕೆ ಸಂಬಂಧ 3 ಅಂತಸ್ತಿನ ಬಿಲ್ಡಿಂಗ್ ಮ್ಯಾಗಿನ ಜಿಗಿ ಅಂದ್ರ ಜಿಗಿತಾನ ಮಗನ ಈ ಮಗ 3 ಅಂತಸ್ತಿನ ಬಿಲ್ಡಿಂಗ್ ಮೇಲೆ ಜಿಗಿತಾನತ್ತ ಆಕಿನ ಹೂ ಅನಸ ಮಗನ ಇಲ್ಲಿ ನಂದೇಶ್ವರ ಬಸ್ ಹೋತದ್ ನೋಡಿದ ಅದ್ರ ಬಾಡ್ಯಾಗ ಬೀಳ್ತು ನಮ್ಮ ಹರ್ಸ್ಕೊಂಡ ನೀವು ಬಸ್ ಬೈಟಾಗಿ ಬೀಳ್ತಾನಂತ ಮಗ ನೀ ಬಸ್ ಬೈಟಾಗಿ ಬಿದ್ದ ಅಂದ್ರ ನಾ ಏನೈತ್ ನೋಡ ಸುಡು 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 ಎಣ್ಣೆಗ ಕಲ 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 ಯವ್ವ ಬಿದ್ದ ಸಾಯವರಕ ಇಬ್ರು ಕೂಡಿ ಮೊದಲ ಯಾರ ಸಾಯ್ಬೇಕು ಯಾರಲ್ಲಿ ಇಬ್ರು ಬಡದಾಡಿ ಸಾಯ್ರಿ ಅದ್ರೊಳಗೆ ಯಾವ ಗೆಲ್ತಾನ ಅವ್ ನಾನು ಮದುವೆ ಹಾಕಿನಿ ಬಡದಾಡಿ ಸಾಯ್ಬೇಕು ಒಬ್ರು ಉಳಿದ್ರ ಮದುವೆ ಹಾಕಿನಿ ಹರ್ಷ ಈಕಿ ನಮ್ನಿಬ್ಬರು ಬಡ್ದಾಡಿ ಸಾಯಿಸಿ ಕೊಲ್ಬೇಕತ್ತಾಳು ಹಂಗ ಮಾಡೋದು ಬೇಡ ಒಂದು ಪ್ಲಾನ್ ಮಾಡೋಣ ಏನ್ ಮಾಡೋನು ನೀನು ಹೇಳ ದೋಸ್ತ ಈಕಿನ ಹೆಂಗ ಮಾಡೋನು ಈಕಿನ ನಡುಬಾರಕ್ಕೆ ಶೀಳುನು ಅರ್ಧ ನೀ ತಗೋ ಅರ್ಧ ನಾ ತಗೋತಾನ ಏ ಹಂಗ ಮಾಡೋದು ಬೇಡ ದೋಸ್ತ ಈಕಿನ ಏನ್ ಮಾಡೋದು ಗೊತ್ತಾನ ಅಡ್ಡಾಡ ಸೀಳು ಈಕಿನ ಅಡ್ಡಾಡ ಮ್ಯಾಗಿಂದ ಗುಡ್ಗಾಡ ನೀ ತಗೋ ತಳಗಿನ ನೀರಾವ್ರಿ ನಾ ತಗೊಂಡ್ ಹೋಗ್ಬಿಡ್ತಾನ ಹೌದು ಬಾ ಮಗನ ನನಗೆ ಇದ್ರಾಗೇನು ಪಾಸ್ ಇಲ್ಲಪ್ಪ ಇದು ಬರೋಬರಿ ಏ ಹಂಗಾದ್ರೆ ಈಕಿನ ಏನ್ ಮಾಡೋದು ಗೊತ್ತಾಯ್ತಾನ ಸಣ್ಣಂಗೆ ಕಬ್ಬು ಕಡಿ ಮಿಷಿನ್ ಇರ್ತೈತ್ಲೆ ಅದ್ರಾಗ ಹಾಕಿ ಕಿಡ ತುಕಡಿ ಮಾಡೋನು ತುಕಡಿ ಮಾಡಿ ಹೆಡ್ಗೆ ತುಂಬೋನು ನೀ ಅರ್ಧ ತಗೊಂಡ್ ಹೋಗು ನಾ ಅರ್ಧ ತಗೊಂಡ್ ಹೋಗ್ಕೊನು ಈಕಿನ ಕೊಂದೆ ನಾವು ಕೋಲಾಟ ಆಡೋಣ ಮಗನ ಆಕಿನ ಕೇಳ ಮೊದಲ ಕಡಿ ನೋವು ಬ್ಯಾಡ ಅಂತೇಳಿ ಏ ಸುಂದ್ರಿ ನೀನು ಪೆಟ್ರೋಲ್ ಹಾಕಿ ಸುಡು ನಾನು ಸುಡ್ಬೇಡ್ರಿ ಇಬ್ರು ಹೆಂಗೈತಿ ಹಂಗ ಮನಸ್ಸಿಗೆ ಬಂದಂಗ ತಿಂದು ಬಿಡ್ರಿ ಏನೋ ನಿಮ್ಮ ಅವ್ರ ಅಲ್ಲ ಒಬ್ಬ ನಡಬಾರಕ ಸುಳ್ಳು ತನತ್ತ ತೆಳಗಿಂದತ್ತ ಅವ ಮ್ಯಾಗಿಂದತ್ತ ನೀ ಏನಪ್ಪ ಪೆಟ್ರೋಲ್ ಹಾಕಿ ಸುಡಾಕ ನಾನು ಕೋಳಿ ಮಾಡ್ರಿ ಹೆಣ್ಣ ಮಕ್ಕಳ ಅಂತೀನಿ ಇದನ್ನ ಇಬ್ರು ಬಿಟ್ಟು ಒಂದು ದೊಡ್ಡ ಸಾಹಸ ಮಾಡ್ರಿ ಆ ಸಾಹಸಕ್ಕೆ ಮೆಚ್ಚಿ ನಾ ಒಬ್ಬರನ್ನ ಮದುವೆ ಹಾಕಿನಿ ಏ ಸುಂದ್ರಿ ಸುಂದ್ರಿ ತಡಿ ಸುಂದ್ರಿ ನೀ ಏನ್ ಸಾಹಸ ಅಂತೇಳು ಕಾಡಿಗೆ ಹೋಗಿ ಹುಲಿ ಹಿಡ್ಕೊಂಬಾ ಅಂದ್ರೆ ಹಿಡ್ಕೊಂಡ್ ಬರ್ತೀನಿಲ್ಲ ನಡಿ ಹಿಡ್ಕೊಂಬಾ ಅಂದ್ರೆ ಹಿಡ್ಕೊಂಡ್ ಬರ್ತೀನಿ ಮಂಗಿ ಆಡ್ಸ್ಕೊಂಡು ನಾ ಏನು ಸ್ವಾಮಿ ತಿಳಿದಾನ ಈಕೆ ಸಂಬಂಧ ಕಾಡಿಗೆ ಹೋಗಿ ಗುಲಗಂಜಿ ಕಡ್ಡಿ ತರ್ತಾನ ಮಗನ ಗುಲಗಂಜಿ ಕಡ್ಡಿ ಸಮುದ್ರದ ಆಳದಾಗ ಜಿಗದ ಮುತ್ತು ಹವಳ ರತ್ನ ತರ್ತಾನ ಈಕೆ ಸಂಬಂಧ ಹಂಗ ಮಾಡ್ಬೇಡ್ರಿ ಆಗ ಒಂದು ಮಾತು ಹೇಳಿನ್ಲೆ ಇಬ್ರು ತುಂಡು ಒಬ್ರಿಗೊಬ್ರು ಬಡದಾಡಿ ಒಬ್ರ ಸಾತ್ರ ಹಂಗ ಉಳಿದ್ ಬಿಡ್ತೇನೆ ನಾನು ಮಕ್ಳ ಸಾಯತ ಅರ್ಥ ಬಿಡ್ತಾರತ್ತ ಸರಿ ನಿಮ್ದು ಎಟ್ಟು ಐತೆ ನೀರು ಗೊತ್ತೈತೆ ನನಗ ನಾ ಹೋಗ್ಬೇಕು ಸರಿ ತಾರಿಗೆ ದಾರ್ ಬಿಡ ತೋಟಕ್ಕೆ ಹೋಗ್ತೀನಿ ನಿಂದ್ರ ಸುಂದ್ರಿ ಎಲ್ಲಿ ಹೋಗಿ ತೋಟಕ್ಕೆ ಹೊಂಟೀನಿ ಏನ್ ಮಾಡಕ್ಕಿ ತೋಟದಾಗ ನೀರ್ ಹಾಸುದೈತಿ ಸುಂದ್ರಿ
ನಾನು ಬರ್ಲೇನ್ ನಿನ್ ಹೊಲಕ್ಕೆ ಯವ್ವ ಬ್ಯಾಡಪ್ಪ ಮಾರಯ್ಯ ನಮ್ಮ ತೋಟಕ್ಕೆ ಬಂದೆ ಅಂದ್ರೆ ನಮ್ಮ ಅಪ್ಪ ಬೈತಾನ ಮೊದ್ಲ ಬಾಡಪ್ಪ ಒಬ್ಬಾಕೆ ಹೋಗ್ಕೊನು ನಂಗೆ ದಾರಿ ಬಿಡ್ರಿ ನೀವು ಇಲ್ಲೇ ನಮ್ಮ ಮನೆಗೆ ಬರ್ದು ಬೇಡ ನಮ್ಮ ತೋಟ ಬರ್ಲೇನ ಸುಂದ್ರಿ ನೀ ಬಂದು ಏನು ಮಾಡವ ಇವೇನು ಮಾಡ್ತಾನು ನೀನು ಹೊಲದ ಒಬ್ಬಿ ಮ್ಯಾಗಿಂದ ಕರಿಕೆ ಹರಿತಾನ ಮಗ ಇವ್ ಕರಿಕೆ ಅಲ್ಲ ಇವ್ ಹುಲ್ ಹರಿಯಕ್ಕೆ ಬರ್ತೈತೇನ ಹುಲ್ ಹರಿಯಕ್ಕೆ ಬರ್ತೈತೇನ ಅದ ಅಟ್ಟ ಅಲ್ಲ ಅಲ್ಲ ಇವ್ ಶೇಂಗಾನು ಹರಿತಾನ ಮಗ ಮ್ಯಾಗಿನು ಶೇಂಗಾನು ನೀ ಸೂಡ್ ಕಟ್ಟಕ್ ಹೋಗ್ಯನ ಏ ಮಗನ ನರ್ಸ ನೀ ಶೇಂಗಾ ಹರಿತಿ ಅದ ಹರಿತಿ ಐತಿ ಮಗನ ನೀ ಯಾಕಿನ್ ತಗೊಂಡ್ ಹೋಗ್ಬೇಕಂತ ಮಾಡಿದೇನು ಮಗನ ತಡ್ರಿ ಯಾಕೆ ಜಗಳ ಆಡ್ತೀರಿ ನೀ ಗಟ್ಟಿ ಮನಸ್ಸ ಮಾಡ ನಾ ಬರತೇನ ನಿನ್ನ ಜೋಡ ನೀ ಗಟ್ಟಿ ಮನಸ್ಸ ಮಾಡ ಬರತೇನ ನಿನ್ನ ಜೋಡ ಗಟ್ಟಿ ಮನಸ್ಸ ಮಾಡ ಬರತೇನ ನಿನ್ನ ಜೋಡ ನನ್ನ ಕೈ ನೀ ಬಿಡಬೇಡ ಕಟಕಟ ನೀನು ಕೊಡಬೇಡ ಚಿಗಿತೇನ ಹಾಗೆ ಚಿಗಿತೇನ ಕೊಡತಾನ ನನ್ನ ಕೊಡತಾನ ಅಂದ್ರ ಹುಲ್ಲ ಇಬ್ರು ಹರಿಯವ್ರ ಅಂದಂಗ ಆತ ಏ ಸುಂದ್ರಿ ಏನಾತ ನೀ ಮಡಿ ಕಟ್ಟಾಕಿ ನಿನ್ನ ಮಡಿ ತುಂಬ ನಾನು ನೀರು ಬಿಡ್ತಾನೆ ಹೆಂಗ್ ಮಾಡ್ಲಿ ಬರ್ಲಿ ಹೆಂಗ್ ಮಾಡ್ಲಿ ನಡಿತುಂಬ ನೀನ್ ನೀರ್ ಬಿಡ್ತೀಯ ಮತ್ತ ಅವನ ಕೇಳಗಪ್ಪ ನಿಂತಾನ ಅವ್ ಕರಿಕೆ ಕೇಳ್ತಾನಲ್ಲ ಅವ್ ಏನ್ ಮಾಡ್ತಾನೆ ಓಹೋ ಹಾಗಾದ್ರ ಹಿಂಗ್ ಮಾಡ್ತೀನಿ ನೀ ಒಂದ್ ಕೈ ಹಿಡ್ಕೋ ಅವಂದ್ ಕೈ ಹಿಡ್ಕೋತಾನ ಇಬ್ರು ಕೂಡಿ ಮಡಿಲೇ ಇಬ್ರು ಕೂಡಿ ಕುಂಡ್ರು ದಂಡಿಕ ಅವಪ್ಪ ನೀರ್ ಬಿಡ್ತಾನ ನೀ ಮಡಿ ಕಟ್ಟಕ ಚಾಲು ಮಾಡ ಇಬ್ರು ಕೂಡಿ ಚಾಲು ಮಾಡಿ 3 ಮಂದಿ ಕೂಡಿ ತೋಟದಾಗ ಹೋಗಿ ಕೂತ್ ಬಿಡುನು ಏನಂತೀರಿ ಏ ನಿಮ್ಮವನ ಅವ್ ನೀರು ಬಿಡ್ತಾ ಅಂತ ನಾನು ಕರಿಕೆ ಕೇಳಾಕ ಹಸ್ತಾ ಇರತ್ತ ಸುಂದ್ರಿ ನಾನು ಬಿಟ್ಟು ಅವ್ನ ಎಲ್ಲರೇ ನೀ ಮದುವೆ ಆದೆ ಅಂದ್ರ ನಿನ್ನ ನರನ ಹರಿತಾನ ನರ ಹರಿಲಿಕ್ಕೆ ನನ್ನ ಹೆಸರು ನರಹರಿನ ಅಲ್ಲ ಮತ್ತ ಅವಂದ ಕೂಡ ನಾನು ಸಾಮಾನ್ಯ ತಿಳಿದೋದನ್ನ ಈಕೆ ಸಂಬಂಧ ಏನೈತ್ ನೋಡ ನಾ ಊರ ಮಂದಿಗೆ ನೀರು ಕುಡಿಸ್ತಾನೆ ನೀ ನಾನು ಬಿಟ್ಟು ಹೇಳಿರ ಅವನ ಮದುವೆ ಆದ ಅಂದ್ರ ಇಬ್ಬರು ಗಟಾರ್ ನೀರ ಕುಡಿಸ್ತಾನೆ ನಿಮ್ಮನ್ನ ನನಗ ಅಲ್ಲ ಅವನ ಆಗಾಕತ್ತೇವ ನನ್ನ ಆಗಾಕತ್ತೇನಿ ಇಬ್ಬರು ನೋಡು ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ತೋಟಕ್ಕೆ ಆತಾ ಈಗ ಯಾರು ಸಮಾಧಾನ ಆಗೈತಿ ನಿಮಗೆ ಹಂಗ ಹೋಗೋದು ಬೇಡ ಸುಂದ್ರಿ ಮತ್ತೆ ಏನ್ ಮಾಡೋನು ಡ್ಯಾನ್ಸ್ ಮಾಡ್ಕೋತ ಕುಣ್ಕೋತ ಹೋಗೋನು ಡ್ಯಾನ್ಸ್ ಮಾಡ್ಕೋತ ಹೋಗೋಣ ಬಿರುಸಲು 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡತೀನಿ ಹೂವಣ್ಣ ಹಾನಿ ಬಂತ ನೀ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ಕೊಡ್ತೀನಿ ಹೂವಣ್ಣ ರೊಟ್ಟಿ ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಿ ಹೂವಣ್ಣ ಹನಿ ಬತ್ತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ಹನಿ ಬತ್ತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ರೊಟ್ಟಿ ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಿ ಹೂವಣ್ಣ ಹನಿ ಬತ್ತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ಹನಿ ಬತ್ತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ಕೊಡತೇನ ಸುತ್ತ ತಾಯಿಯ ಬಜಾತಿ ನಡೆದರ ಕರಕೊಂಡ ಹೋಗ್ತೇನ ಅಕ್ಕಯ್ಯಾಗಿದೆಲ್ಲ ರಾಣಿ ಹಂಗ ನಿನ್ನ ಸಾಕತೇನ ಸಾಕಾದ ಬೇನ ಬಾಯಾದ ಮರುತಡ ಕೈಯದ ಇಡತೇನ
ಒಮ್ಮೆ ಹುಟ್ಟ ಸಿರಿ ಮತ್ತು ಕೊಡಬೇಡ ಮುಂಜಾನೆ ಮಾಡಿದ ಅಡಿಗೆ ಮತ್ತಳದೆ ಬೇಡ ಹೇ ತೊಟ್ಟಿ ಬೇಸಗಟ್ಟ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೀನಿ ಅಣ್ಣ ತೊಟ್ಟಿ ಬೇಸಗಟ್ಟ ಡೈರಿ ಮಿಲ್ಕ ಚಾಕಲೇಟ್ ಕೊಡ್ತೀನಿ ಅಣ್ಣ ಆನಿ ಬಂದ ನೀ ಆಟಾಡಿದ ಮ್ಯಾಗ ಬೇಕಾದ ನೀ ತಿನ್ನ ಆನಿ ಬಂದ ನೀ ಆಟಾಡಿದ ಮ್ಯಾಗ ಬೇಕಾದ ನೀ ತಿನ್ನ ನಡ್ರಿ ಹಂಗಾರ 3 ಮಂದಿ ಕೂಡ ತೋಟಕ್ಕೆ ಹೋಗುನು. ನಡಿ ಸುಂದರಿ ಹೋಗುನು ನಡಿ. ಇನ್ನ ಹುಡುಗರು ಹಾವ ಆಗಿಲ್ಲ ಅಂತ ಹಾವ ಎಬ್ಬಸತ್ ಮಾಸ್ತರಿ ಹಾವ ಎಬ್ಬಸತ್ ಹಾವ ಹಿಂಗರೆಂಗ ಕಿವಿಯಾದ ಜುಮುಕಿ ಎಲ್ಲರ ತಂದಿಯ ಹುಡುಕಿ ಹಿಂಗರೆಂಗ ಕಿವಿಯಾದ ಜುಮುಕಿ ಎಲ್ಲರ ತಂದಿಯ ಹುಡುಕಿ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಕಿ ಹಿಂಗರೆಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಕಿ ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲರಾದ ಕಣ್ಣಾಗಿ ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲರಾದ ಕಣ್ಣಾಗಿ ಹಿಂಗರೆಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಗಿ ಹಿಂಗರೆಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಗಿ ಒಳಗನಿ ಮಹಾರಾಣಿ ಅರಬತ್ತು ಹಳ್ಳಿನ ಜನರಾಣಿ ಎಲ್ಲರ ನಿನ್ನ ಅರಮನಿ ಯಾವರ ರಾಜನ ಮಗಳನಿ ಒಳಗನಿ ಮಹಾರಾಣಿ ಅರಬತ್ತು ಹಳ್ಳಿನ ಜನರಾಣಿ ಎಲ್ಲರ ನಿನ್ನ ಅರಮನಿ ಯಾವರ ರಾಜನ ಮಗಳನಿ ಎಲ್ಲರ ನಿನ್ನ ಅರಮನಿ ಯಾವರ ರಾಜನ ಮಗಳನಿ ಎಲ್ಲರ ನಿನ್ನ ಹುಡುಗಿ ಹಕ್ಕರ ಬೆಳದಿಯಲಿ ಎಸ್ತರ ಚಂದರಾದಿಯಲಿ ಹುಡುಗಿ ಹಕ್ಕರ ಬೆಳದಿಯಲಿ ಎಸ್ತರ ಚಂದರಾದಿಯಲಿ ನಡ್ರಿ ಹಾಗಾದ್ರೆ ಹೋಗೋಣ.